ಜಗನಿತ್ತು ಸೋತು ತನ್ನ ತಾನೆ ಮರೆತಂದಿದೆ ರಾಜನೇ ರಾಜನೇ ಅಂದರ ಮುಗಿದಿದೆ ಆರಾಧನೆ ಬರೆಗಿರಿದ ಗಂಧರ್ವನೇ ನಿನ್ನೊಡಲಿನಲ್ಲಿ ಹಾಡಿ ಬೆಳೆದ ಕಂದಮ್ಮನ ರಾಜನೇ ರಾಜನೇ ಅಂದರ ಮಗುಬೇಜನೆ ಬೆಳಗುವ ಶಶಿಯ ರೂಪದಿ ಬಂದ ತಾನಂದು ಹೀನರೆಗೆ ರೇವಣಯ್ಯ ಸಿದ್ದಮ್ಮರ ಮಡಿಗಲಿ ಶಿವನ ರೂಪದಿ ಕೋಗಿಲೆಯ ಕಂಠ ಸಿರಿಯೋ ಚಂದ್ರಮನ ತಂಪ ಮಳೆಯೋ ಸೇರಿ ಒಂದಾಗಿ ಈ ಧರೆಗೆ ಒಲಿದು ನದಿ ಇಂಪಾಗಿ ನಲಿದು ಗಂಧರ್ವಲೋಕವಾಗಿ ನೆರೆದು ಪುಣ್ಯಾಶ್ರಮ ರಾಜನೇ ರಾಜನೇ ಅಂದರ ನವಿಬೇಜನೆ ಸತ್ತುವರೆ ದತ್ತ ಸತ್ಯ ಸತ್ಯ ಶಿವ ಮಹಾಯೋಗಿ ಗಾನ ಮಾಡುತ್ತೀಯ ಅಮರ ಚೇತನಕ್ಕೆ ಹರುಷ ನೀಡಿ ಸಂತಸದ
ರಕ್ಷಣೆ ಮಾಡುವ ಜಗದೀಶ್ವರನ ಪಾದ. ಈ 10 ಹಳ್ಳಿಗೆ ಜಮೀನ್ದಾರನಾಗಿ ಬೆಳೆಯುತ್ತಿರುವ ನನ್ನಣ್ಣನಿಗೆ ಯಾವುದೇ ರೀತಿಯ ಕಷ್ಟಗಳು ಬರದಂತೆ ಕಾಪಾಡುತ್ತದೆ, ಕಾಪಾಡು. ಅಷ್ಟೇ ಅಲ್ಲ, ಇನ್ನು ನಮ್ಮ ಕಾಲೇಜಿನಲ್ಲಿ ಡ್ಯಾನ್ಸ್ ಕಾಂಪಿಟೇಷನ್ ಆಗಿ ರಾಜ್ಯ ಮಟ್ಟದ ಸ್ಪರ್ಧೆಯನ್ನು ಏರ್ಪಾಡು ಮಾಡಿದ್ದಾರೆ. ಆ ಸ್ಪರ್ಧೆಯಲ್ಲಿ ನನ್ನನ್ನು ಮತ್ತು ನನ್ನ ಗೆಳೆಯರಾದ ಪ್ರೀತಮ್ನನ್ನು ಆಯ್ಕೆ ಮಾಡಿದ್ದಕ್ಕೆ ನಾನಂತೂ ಇಂದು ತುಂಬಾ ಸಂತೋಷವಾಗಿದ್ದೀನಿ ತಂದೆ. ಅದೇ ರೀತಿ ಚಿಕ್ಕಂದಿದ್ದ ಕೂಡ ನಾನು ಪ್ರೇಮ್ನನ್ನ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀನಿ ತಂದೆ. ಈ ಪ್ರೀತಿಗೆ ಅವನು ಒಪ್ಪಿಗೆ ಕೊಟ್ಟು ಅವನು ನಾನು ಜೊತೆಯಾಗಿ ಬದುಕುವಂತೆ ನಮ್ಮನ್ನ ಅನುಗ್ರಹಿಸುತ್ತದೆ, ಅನುಗ್ರಹಿಸಿ. ಪೂಜಾ ತಂಗಿ, ಪೂಜಾ ದೇವರ ಪೂಜೆಯಲ್ಲಿ ಮುಳುಗಿರುವಂತೆ ಕಾಣುತ್ತೀಯಲ್ಲಮ್ಮ. ಈ ನಿನ್ನ ಅಣ್ಣನಿಗೆ ಸ್ವಲ್ಪ ಪ್ರಸಾದ ಕೊಡುವೆಯಾ? ಅಣ್ಣ, ತಗೊಳ್ಳಿ ಪ್ರಸಾದವನ್ನ. ತಂಗಿ ಪೂಜಾ, ಕತ್ತಲ ತುಂಬಿರುವ ಭಕ್ತರ ಬಾಳಿಗೆ ಬೆಳಕು ನೀಡುವ ನಮ್ಮ ಮನೆ ದೇವರಾದ ಕಲ್ಲೇಶ್ವರನಲ್ಲಿ ಅದೇನೆಂದು ಬೇಡಿಕೊಂಡೆಯಮ್ಮ? ಅಣ್ಣ, ನನ್ನ ಅಣ್ಣನಿಗೆ ಈವರೆಗೂ ಯಾವ ಕಷ್ಟಗಳು ಕೊಟ್ಟಿಲ್ಲ, ಇನ್ನು ಮುಂದೆ ಕೂಡ ಯಾವ ಕಷ್ಟಗಳು ಬರದಂತೆ ಕಾಪಾಡು ತಂದೆ ಕಲ್ಲೇಶ್ವರ ಎಂದು ಆ ದೇವರಲ್ಲಿ ಬರುತ್ತದೆ. ಅಯ್ಯೋ ಹುಚ್ಚಿ, ಈ ನನ್ನ ಮುದ್ದು ತಂಗಿ ಜೊತೆಯಲ್ಲಿರುವವರೆಗೂ ಈ ನಿನ್ನ ಅಣ್ಣನಿಗೆ ಯಾವ ಕುಂದು ಕೊರತೆಗಳು ಬರೋದಿಲ್ಲಮ್ಮ. ಹಾಗಿರಲಿ ತಂಗಿ, ಈ ದಿನ ನಿನ್ನ ಮುಖದಲ್ಲಿ ಸಂತೋಷದ ಬಗೆಗಳು ಎದ್ದು ಕಾಣುತ್ತಿದ್ದವಮ್ಮ. ಇದಕ್ಕೆ ಕಾರಣವೇನಮ್ಮ? ಅಣ್ಣ, ನಮ್ಮ ಕಾಲೇಜಿನಲ್ಲಿ ರಾಜ್ಯ ಮಟ್ಟದ ಡ್ಯಾನ್ಸಿಂಗ್ ಸ್ಪರ್ಧೆಯನ್ನು ಏರ್ಪಾಡು ಮಾಡಿದ್ದಾರೆ. ಆ ಸ್ಪರ್ಧೆಯಲ್ಲಿ ನನ್ನನ್ನು ಕೂಡ ಆಯ್ಕೆ ಮಾಡಿದ್ದಾರಣ್ಣ. ಅದಕ್ಕೆ ಈ ಸಂತೋಷವಲ್ಲ. ಪೂಜಾ, ನೀನೆಂದು ಎಂದೆಂದಿಗೂ ಇದೇ ರೀತಿ ಸಂತೋಷವಾಗಿರ್ಬೇಕೆಂಬುದೇ ಈ ನಿನ್ನ ಅಣ್ಣನ ಆಸೆ ಅಮ್ಮ. ಈ ಮನೆಯ ಅದೃಷ್ಟ ದೇವತೆಗಳಮ್ಮ. ನೀನು ಬಡತನದಲ್ಲಿ ಬಾಳುತ್ತಿದ್ದ ಈ ಮನೆಯ ಅದೃಷ್ಟ ಲಕ್ಷ್ಮಿ ಚುಲಾಯಿಸ್ತು. ಆ ದಿನದಿಂದಲೇ ನಾವು ಸುತ್ತಮುತ್ತಲಿನ 10 ಹಳ್ಳಿಗೆ ಜಮೀನ್ದಾರನಾಗಿ ಬಾಳುತ್ತೀವಿ ಕಣಮ್ಮ, ಬಾಳುತ್ತೀವಿ. ಅಣ್ಣ, ಮದುವೆಯಲ್ಲಿ ನಮ್ಮ ತಂದೆ ತಾಯಿ ಏನಾದ್ರೂ ಈ ಸಮಯದಲ್ಲಿ ಇದ್ದರೆ ಅವ್ರು ಎಷ್ಟೊಂದು ಸಂತೋಷ ಪಡ್ತಾ ಇದ್ರು ಅಂತ. ಹೌದಮ್ಮ ಪೂಜಾ, ನಮ್ಮ ತಂದೆ ತಾಯಿ ಈ ಭೂಮಿ ಮೇಲಿರಲು ಆ ದೇವರಿಗೂ ಇಷ್ಟವಿಲ್ಲವೆಂದು ಕಾಣುತ್ತದೆ. ಅದಕ್ಕೆ ನಮ್ಮ ತಂದೆ ತಾಯಿಯನ್ನು ಕರ್ಕೊಂಬಿಟ್ಟ ಆ ದೇವರು. ನಮ್ಮ ತಂದೆ ತಾಯಿಯನ್ನು ಕಿತ್ತುಕೊಂಡ ಆ ದೇವರು ತುಂಬಾ ಪಾಪಿ ಅಲ್ಲ, ಪಾಪಿ. ತಂಗಿ ಪೂಜಾ, ನೀನು ಕಣ್ಣೀರು ಹಾಕಬೇಡಮ್ಮ. ನಿನ್ನ ಕಣ್ಣಲ್ಲಿ ನೀರು ಬಂದರೆ ನನ್ನ ಕಣ್ಣಲ್ಲಿ ರಕ್ತನೇ ಸುರಿಯುತ್ತದೆ. ಆದರೆ ಆ ದೇವರದೇನು ತಪ್ಪಿಲ್ಲಮ್ಮ. ಒಂದನ್ನು ಪಡೆದುಕೊಳ್ಳಲೇಬೇಕಾದರೆ ಇನ್ನೊಂದನ್ನು ಕಳೆದುಕೊಳ್ಳಲೇಬೇಕು. ಅದರಂತೆ ಶ್ರೀಮಂತಿಕೆಯನ್ನು ನೀಡಿ ನಮ್ಮ ತಂದೆ ತಾಯಿ ಪ್ರೀತಿ ವಾತ್ಸಲ್ಯವನ್ನು ಕಿತ್ತಂಬಿಟ್ಟಮ್ಮ ಆ ಪಾಪಿ ದೇವರು. ತಂದೆ ತಾಯಿ ಪ್ರೀತಿ ವಾತ್ಸಲ್ಯ ನಾನು ಕಾಣದೇ ಇದ್ರು ಕೂಡ ತಂದೆ ತಾಯಿಯ ಸ್ಥಾನದಲ್ಲಿತ್ತು ಆ ಪ್ರೀತಿ ವಾತ್ಸಲ್ಯ ಮಮತೆಯನ್ನು ತುಂಬಿದವರು ನೀನೇ. ನಿಜವಾಗ್ಲು ನೀನೇ ನನ್ನ ತಂದೆ ತಾಯಿ ಬಂಧು ಬಳಗ ಎಲ್ಲವೂ ಕೂಡ. ತಂಗಿ ಪೂಜಾ, ನಿನ್ನನ್ನು ಬಿಟ್ಟರೆ ಈ ಪ್ರಪಂಚದಲ್ಲಿ ಯಾರು ಇದ್ದಾರಮ್ಮ? ಇನ್ನು ನಾನು 1000 ಜನ್ಮ ಪಡೆದರೂ ನಿನ್ನಂತ ಮುದ್ದು ತಂಗಿ ಜೊತೆಯಲ್ಲಿರಬೇಕೆಂದು ತುಂಬಾ ಆಸೆ ಪಡುತ್ತೀನಮ್ಮ. ನಾನು ಅಷ್ಟೇ, ಎಷ್ಟು ಜನ ಹುಟ್ಟಿ ಬಂದರೂ ಕೂಡ ನೀನೇ ನನ್ನ ಅಣ್ಣನಾಗಿ ಬರಬೇಕು, ನಾನೇ ನಿನ್ನ ತಂಗಿಯಾಗಿ ಬರಬೇಕು ಅಂತ ಆಸೆಯನ್ನು ಪಡ್ತೀನಲ್ಲ. ಆ ದೇವ್ರ ಹತ್ರ ಇದನ್ನೇ ನಾನು ಸದಾ ಬೇಡಿಕೊಳ್ತೇನೆ. ಅದೋ ತಂಗಿ, ಈ ನನ್ನ ಮುದ್ದು ತಂಗಿಗೆ ಸೀರೆ ಒಡವೆ ಎಲ್ಲ. ಅಣ್ಣ, ಅಂತ ವಿಶೇಷ ಅಯ್ಯೋ ಹುಚ್ಚಿ, ಇದೇನಮ್ಮ ಹೀಗೆ ಕೇಳುತ್ತಿದೆಯಲ್ಲ? ಈ ದಿನ ಇಡೀ ಜಗತ್ತೇ ಸಂಭ್ರಮದಿಂದ ಕೂಡಿ ಅಣ್ಣ ತಂಗಿಯರು ರಾಖಿ ಹಬ್ಬ ಆಚರಿಸ್ತಾರೆ. ನೀನು ನೋಡಿದರೆ ಮಗು ಹಸಗೂಸಿನ ತರ ಕೇಳುತ್ತಿದೆಯಲ್ಲ? ಅಣ್ಣ ನೋಡು, ಇಂಥ ಒಂದು ಸಂದರ್ಭವನ್ನು ನಾನು ಮರ್ತೇ ಬಿಟ್ಟಿದ್ದೀನಿ ಅಣ್ಣ. ಹಾಗೆ ರಾಖಿ ಬಾಕ್ಸ್ ಇದೆ, ಆದ್ರೆ ಅದರಲ್ಲಿ ರಾಖಿನೇ ಕಾಣ್ತಾ ಇಲ್ವಲ್ಲ? ಓಹೋ, ರಾಖಿನ ಇಲ್ಲಿದೆ, ತಗೋ ತಂಗಿ. ನೀನಿನ ಅಣ್ಣನ ಕೈ ಕಟ್ಟಿ 7 ಜಗನಲ್ಲಿ ನೀನೇ ನನ್ನ ತಂಗಿ ಆಗಿರ್ಬೇಕೆಂದು ಶುಭ ಹಾರೈಸುತ್ತೇನೆ. ಕೈ ಕೊಡಿ, ರಾಖಿನ ಕಟ್ಟಿ.
ತಂಗಿ. ಅಣ್ಣ ನೋಡಿ, ರಾಗಿ ಕಟ್ಟಿಸ್ಕೊಂಡ್ರೆ ರಾಗಿ ಕಟ್ಟಿಸ್ಕೊಬೇಡ, ಎಲ್ಲಿ ಗಿಫ್ಟ್ ಕೊಡ್ಬೇಡಿ. ತಂದಿರಲ್ಲಮ್ಮ ಸೀರೆ ತಗೊಳ್ಳಮ್ಮ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ದೇಹಕ್ಕೆ ನೆರಳು ದೇಹಕ್ಕೆ ನೆರಳು ತಾವಾಗಲೆಂದು ಹೊರಸುತ್ತಿದೆ ಈ ರಕ್ಷಾ ಬಂಧನ. ಬುದ್ಧಿ ಬಂದ ಶುಭ ದಿನವೇ ಈ ರಾತ್ರಿ ಹಬ್ಬ ಬಂದಿತ್ತು. ಸೋದರಿಗೆ ಎಂದು ಹೊರಗಿದ್ದು ಈ ರಾತ್ರಿ ಸಾಕ್ಷಿ ಹೇಳಿದ್ದು. ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು. ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು. ಗಂಟಿಗೆ ಗೌರವದ ಬರಿಗೇರಿತು. ಮುದ್ದಾಗಿ ನೀನು ಅಣ್ಣ ಅಣ್ಣ ಅನ್ನೋರಿ ನನಗೆ ಹೋಗಾರ. ನನ್ನಾಯುವೆಲ್ಲ ನಿನಗಾಗಿದ ದೀರ್ಘಾಯುಷ್ಮಾನ್ ಭವ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಈ ರಕ್ಷಾ ಬಂಧನ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ.
ಮುಖ್ಯ ಕೊರಳು ಬೀಗಕ್ಕನೆರಳು ಮಾವಾಗನೆಂದು ಹೊರಸುತ್ತಿದೆ ಈ ರಕ್ಷಾ ಬಂಧನ ಈ ರಕ್ಷಾ ಬಂಧನ ಈ ರಕ್ಷಾ ಬಂಧನ ಬಣ್ಣ ಊಟ ಆಡಬೇಕು. ತಂಗಿ ಪೂಜಾ, ನಾನು ತೋಟದ ಕಡೆ ಹೋಗಿ ಬರುತ್ತೇನೆ. ನಾನು ಬರೆಯಷ್ಟರಲ್ಲಿ ಹಬ್ಬದ ಅಡುಗೆ ಮಾಡಿರಮ್ಮ. ನಿನ್ನ ಕೈ ತುತ್ತು ತಿನ್ಬೇಕೆಂದ್ರೆ ತುಂಬಾ ಆಸೆ ಆಗುತ್ತಿದೆ. ಅಣ್ಣ ಈಗಲೇ ಹೇಳ್ರಿ, ಹೋಳಿಗೆ ಮಾಡ್ದ ಕೀರ್ ಮಾಡ್ದ, ಹೋಳಿಗೆ ಮಾಡ್ದ ಕೀರ್ ಮಾಡ್ಬೇಕಾಗಿತ್ತು ಅನ್ಬೇಡ, ಕೀರ್ ಮಾಡ್ದಾಗ ಹೋಳಿಗೆ ಮಾಡ್ಬೇಕಾಗಿತ್ತು ಅಂತ ಅನ್ಬೇಡ. ಸಿಹಿ ಮಾಡಮ್ಮ. ಅದೇ ಸಿಹಿ, ಏನ್ ಹೋಳಿಗೆ ಮಾಡ್ಬೇಕಾ, ಏನ್ ಪಾಯಸ ಮಾಡ್ಬೇಕಾ? ಪಾಯಸ ಮಾಡಮ್ಮ. ಪಾಯಸ ಅಲ್ಲಡ ಹೋಳಿಗೆ ಅಂತ ನೀನ್ ಪಾಯಸ. ಹೋಳಿಗೆ ಈಗಿನ ತಿಂದು ಬಂದು ಪಾಯಸ ಮಾಡಮ್ಮ. ಆಯ್ತು ಅಣ್ಣ, ಗ್ಯಾಸ್ ಖಾಲಿ ಆಗಿತ್ತು, 40 ದಿನ ಗೊತ್ತಿತ್ತು. ಕಚ್ಚೆ ತಗೊಂಡು ಓಡಾಡ್ತೀನಿ. ಆಯ್ತಮ್ಮ, ಹೋಗಿ ಬರುತ್ತೇನೆ. ಸರಿ. ಜೀವನ್ ಜೀವನ್ ಮನೆಯಲ್ಲಿ ಯಾರು ಇಲ್ಲ ಎಂದು ಕಾಣುತ್ತದೆ. ಎಲ್ಲಿಗೆ ಹೋಗಿರಬಹುದು? ಜೀವನ್ ಪ್ರೇಮ್, ನೀನ ಬರೀ ಕುತ್ಕೊಳ್ಳಿ, ಕಾಫಿ ಮಾಡ್ಕೊಂಡು ಬರ್ತೀನಿ. ಎಲ್ಲಿಗೆ ಬಿಡಿ ಪೂಜಾ, ಮನೆಯಲ್ಲಿ ನಿನ್ನ ಅಣ್ಣನಿಲ್ಲವೇ? ಇಲ್ಲ, ಇದೀಗ ತಾನೇ ತೋಟದ ಕಡೆ ಹೋಗಿ ಬರ್ತೀನಿ ಅಂತ ಹೇಳಿದ್ರು. ಯಾಕೆ, ಏನಾದ್ರೂ ಕೆಲಸ ಇರುತ್ತೆ, ಇಲ್ಲ ಏನಾದ್ರೂ ಹೇಳ್ಬೇಕಾಗುತ್ತೆ? ಹಾಗೇನಿಲ್ಲ ಪೂಜಾ, ಹೀಗೆ ಸುಮ್ಮನೆ ಸುತ್ತಾಡಿಕೊಂಡು ಬಂದನಲ್ಲ, ನಿಮ್ಮ ಅಣ್ಣನನ್ನು ನೋಡಿಕೊಂಡು ಹೋದರಾಯ್ತು ಎಂದು. ಓಕೆ ಪೂಜಾ, ನಾನು ನಿನ್ನ ಹೊರಡುತ್ತೇನೆ, ನಿಮ್ಮ ಅಣ್ಣನಿಗೆ ತಿಳಿಸು. ಹಾಗೆ ಹೋಗ್ತಾ ಇದ್ರಲ್ಲ, ನಿಂತ್ಕೊಳ್ಳಿ. ಅಂದಾಗೆ ನಿಮ್ಮಲ್ಲಿ ನಾನು ಒಂದು ಮಾತನ್ನು ಕೇಳಬೇಕಾಗಿತ್ತು. ಒಂದು ಮಾತು ಏಕೆ ಪೂಜಾ, 100 ಮಾತು ಕೇಳು, ಬೇಡ ಹೊಂದವರಾರು. ಹೇಳು ಪೂಜಾ, ಆ ನಿನ್ನ ಮನಸ್ಸಲ್ಲಿನ ವಿಷಯವನ್ನು ಮನಬಿಚ್ಚಿ ಹೇಳು. ಅದು ನೋಡಿ, ಈ ನನ್ನ ಮಾತು ಮನಸ್ಸಲ್ಲಿ ತುಂಬಾ ದಿನಗಳಿಂದ ಬಚ್ಚಿಟ್ಟುಕೊಂಡ ವಿಷಯ. ಇದು ಹೇಗೆ ಹೇಳ್ಬೇಕು ಅಂತ ನನಗೆ ತೋರಿಸ್ತಾನೆ ಇಲ್ಲ. ಒಂದು ವೇಳೆ ಹೇಳಿದ ಮೇಲೆ ದಯವಿಟ್ಟು ನೀವು ನನ್ನ ಅಪಾರ್ಥ ಮಾಡ್ಕೊಬಾರ್ದು. ಚೇ ಹಾಗೇನೆಲ್ಲ ಹೇಳು ಪೂಜಾ. ನಮ್ಮ ಮನಸ್ಸಲ್ಲಿರುವ ಭಾರವನ್ನು ಮತ್ತೊಬ್ಬರ ಹತ್ರ ಹೇಳಿಕೊಂಡು ತನ್ನ ಮನಸ್ಸಿನ ಭಾರವನ್ನು ಅಗರ ಮಾಡಿಕೊಳ್ಳಬೇಕು. ಅದೇನೆಂದು ಹೇಳು ಪೂಜಾ. ನೋಡಿ, ನಾನು ಚಿಕ್ಕವಳಾಗಿರೋದ್ರಿಂದಲೂ ಕೂಡ ಒಬ್ಬರನ್ನ ಮನಸ್ಸಾರ ಪ್ರೀತಿಸ್ತಾ ಇದ್ದೇನೆ. ಅವರನ್ನೇ ಮದುವೆ ಮಾಡಬೇಕು ಅಂತ ಕೂಡ ನಿರ್ಧಾರವನ್ನು ಮಾಡಿದ್ದೇನೆ. ಓಹೋ, ಅದರ ವಿಷಯ ಹೇಳು ಪೂಜಾ. ಈ ನಿನ್ನ ದೇವತೆ ಅಂತಿರುವ ನಿನ್ನ ಹೃದಯ ಕದ್ದ ಆ ಪ್ರೇಮ ಪೂಜಾರಿ ಯಾರೆಂದು ನಿಮ್ಮ ಅಣ್ಣನಿಗೆ ತಿಳಿಸಿ ನಿಮ್ಮಿಬ್ಬರನ್ನು ಒಂದುಗೂಡಿಸುತ್ತೇನೆ. ನೋಡಿ, ಅವರು ದಾನ ಮಾಡೋದ್ರಲ್ಲಿ ಕರುಣೆಯನ್ನು ಹೊರತಾರೆ, ರೂಪದಲ್ಲಿ ಆ ಶಿವನನ್ನೇ ಹೊರತಾರೆ. ಅವರು ಬೇರೆ ಯಾರು ಅಲ್ಲ, ಅದು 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 ನೀವೇ. ಪೂಜಾ, ಏನು ಹೇಳುತ್ತೀರಿ? ನೀನು ನನ್ನನ್ನು ಪ್ರೀತಿಸುತ್ತಿರುವೆ. ತಪ್ಪು ಪೂಜಾ, ತಪ್ಪು. ನೀನನ್ನು ಪ್ರೀತಿಸುವುದು ತುಂಬಾ ದೊಡ್ಡ ತಪ್ಪು. ಯಾಕೆ ನಾನು ನಿಮ್ಮನ್ನ ಪ್ರೀತಿಸಬಾರ್ದು, ಅಥವಾ ನಿಮ್ಮನ್ನ ಪ್ರೀತಿಸುವಂತ ಯೋಗ್ಯತೆ ನನಗೆ? ಅದು ಹಾಗಲ್ಲ ಪೂಜಾ. ಗಗನದಲ್ಲಿ ಸಾವಿರಾರು ಚಿಕ್ಕಿಗಳ ನಡುವೆ ಮಿನುಗುವ ಚಿಕ್ಕಿ ಈ ಪುಟ್ಟ ಭೂಮಿಯಲ್ಲಿ ಚಿಕ್ಕ ಗೂಡನ್ನು ಕಟ್ಟಿಕೊಂಡು ವಾಸ ಮಾಡುವ ಹಕ್ಕಿಯು ನಾನು. BA ಓದಿದ ವಿದ್ಯಾವಂತೆ ನೀನಲ್ಲಿ, ದನದ ಕೊಟ್ಟಿಗೆಯಲ್ಲಿ ಸಗಣಿ ಎತ್ತುವವನು ನಾನಿಲ್ಲ. ಪೂಜಾ, ನಿನಗೆ ನನಗೂ ತುಂಬಾ ಅಂತರವಿದೆ. ನಮ್ಮ ಜೋಡಿ ಅಷ್ಟೊಂದು ಸರಿ ಇರುವುದಿಲ್ಲ ಪೂಜಾ. ನೋಡಿ, ಪ್ರೀತಿ ಅನ್ನೋದು ಆಸ್ತಿ ಅಂತಸ್ತಿನಿಂದ ಅಳೆಯುವಂತ ವಸ್ತುವಲ್ಲ. ನಾನು ಶ್ರೀಮಂತರ ಮನೆಯಲ್ಲಿ ಹುಟ್ಟಿದ್ರು ಕೂಡ ನಾನು ಬಯಸ್ತಾ ಇರೋದು ಏನ್ ಗೊತ್ತಾ, ನಿಮ್ಮ ಗುಣಮಟ್ಟಿಗೆ ಗುಣಗತ ಮಾತು. ನೀನು ಏನು ಹೇಳು ಪೂಜಾ. ನಿಮ್ಮಂತರನ್ನು ಪ್ರೀತಿಸುವುದಕ್ಕೆ ಯೋಗ್ಯತೆ ಇರಬೇಕು. ಆಕಾಶದಲ್ಲಿರುವ ನಕ್ಷತ್ರವನ್ನು ನೋಡಿ ಸಂತೋಷ ಪಡಬೇಕೆ ವಿನಃ ಅದು ನನಗೆ ಬೇಕೆಂದು ಆಸೆ ಪಡೋದು ಮೂರ್ಖತನ. ನೋಡು ಪೂಜಾ, ಉತ್ತರ ದಕ್ಷಿಣ ದಿಕ್ಕುಗಳು ಹೇಗೆ ಒಂದಾಗಲು ಸಾಧ್ಯವಿಲ್ಲ, ಹಾಗೆ ನಾನು ನೀನು ಸಹ ಒಂದಾಗಲು ಸಾಧ್ಯವಿಲ್ಲ ಪೂಜಾ. ನೋಡಿ, ಒಂದು ವೇಳೆ ಈ ನನ್ನ ಪ್ರೀತಿಯಲ್ಲಿ ಒಪ್ಕೊಳ್ಳದೆ ಹೋದ್ರೆ, ನನ್ನನ್ನು ತಿರಸ್ಕಾರ ಮಾಡಿದ್ದೆ ಆದ್ರೆ ಖಂಡಿತವಾಗ್ಲೂ ನಾನು ಬದುಕುಳಿಯೋದಿಲ್ಲ. ಎಂತಹ ಮಾತು ಹೇಳುತ್ತಿರುವ ಪೂಜಾ, ಅದು ನಿನಗೆ ಹೇಗೆ ಅರ್ಥ ಮಾಡಿಸಬೇಕು ನನಗೆ ಒಂದು ತಿಳಿಯದಂತಾಗಿದೆ. ನೋಡಿ, ನನ್ನ ಮಾತಿನ ದಯವಿಟ್ಟು ಅರ್ಥ ಮಾಡ್ಕೊಂಡು, ನನ್ನ ಪ್ರಾಣದ ಪ್ರಾಣ, ನನ್ನ ಜೀವದ ಜೀವ ಅಂತ ತಿಳಿದು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿರೋ ನೀವೇ ಅರ್ಥ ಮಾಡ್ಕೊಂಡಿಲ್ಲ ಅಂದ್ಮೇಲೆ ನಾನು ಯಾತಕ್ಕೋಸ್ಕರ ಬದುಕಬೇಕು? ಖಂಡಿತವಾಗ್ಲೂ ನಾನು ಬದುಕೋದಿಲ್ಲ. ಬೇಡ ಪೂಜಾ, ಬೇಡ. ನನಗೋಸ್ಕರ ನನ್ನ ಪ್ರಾಣ ಬಿಡುವುದೇ ಬೇಡ. ನೀನೇ ನನ್ನ ಒಪ್ಪಿ ಪ್ರೀತಿಸುವೆ ಅಂದ ಮೇಲೆ ನಾನು ನನ್ನ ಮನಸಾರೆ ಪ್ರೀತಿಸುತ್ತೇನೆ. ಐ ಲವ್ ಯು ಪೂಜಾ, ಐ ಲವ್ ಯು. ಆಯ್ತು. ಜಿಂಗಿ ಚಕ್ಕ
ನಿನ್ನಾಡೆ ನಾನು ವ್ಯಕ್ತಿಯಲ್ಲಿ ತಪ್ಪು ಕಂಡೆನು ನನ್ನಾಡೆ ನಾನು ಬದುಕಿನಲ್ಲಿ ನನ್ನ ಕಂಡೆನು ನಿನ್ನಾಡೆ ನಾನು ವ್ಯಕ್ತಿಯಲ್ಲಿ ತಪ್ಪು ಕಂಡೆನು ನನ್ನಾಡೆ ನಾನು ಬದುಕಿಯಲ್ಲೂ ನನ್ನ ಕಂಡೆನು ಆವಾರ ಮಗು ನನ್ನ ಮೋಹಿಸಿ ಬಂದಾಗ ಆವಾರ ಮಗು ನನ್ನ ಮೋಹಿಸಿ ಬಂದಾಗ ಬೇವಿನಲ್ಲಿ ಸೇರ್ಕೊಂಡೆನು ನಿನ್ನಾಡೆ ನಾನು ತಪ್ಪಲ್ಲಿ ಕಂಡೆನು ನನ್ನಾಡೆ ನನ್ನ ಬದುಕಿನಲ್ಲಿ ಕಂಡೆನು ನಿನ್ನಾಡೆ ನಾನು ತಪ್ಪಲ್ಲಿ ಕಂಡೆನು ನಿನ್ನಾಡೆ ನಾನು ವ್ಯಕ್ತಿಯಲ್ಲಿ ತಪ್ಪು ಕಂಡೆನು ನಿನ್ನಾಡೆ ನಾನು ತಪ್ಪನಲ್ಲಿ ಬೆಳಕ ಕಂಡೆನು ನಿನ್ನಾಡೆ ನಾನು ವ್ಯಕ್ತಿಯಲ್ಲಿ ತಪ್ಪು ಕಂಡೆನು ನನ್ನಾಡೆ ನಾನು ಬದುಕಿನಲ್ಲಿ ಅಂತ ಕಂಡೆನು ಉರಿವ ಬಿಸಿಲೆಲ್ಲ ಒನಗೆ ಮೆರಳಂತೆ ಕುಳಿವ ಮುಳ್ಳೆಲ್ಲ ಹಸಿರು ಮುಳ್ಳಂತೆ ಬೆಳ್ಳಿಯ ಮೊಗ್ಗುಗಳೆಲ್ಲ ಹೂವಾಗಿ ನನ್ನಂತೆ ಹರಿಯುವ ನದಿ ನೀರೆಲ್ಲ ಸಿಹಿಯಾದ ಜೀವಂತೆ ಬೆಟ್ಟದಂತ ಮಾತು ಬಂದಿತು ಆ ಕೈಯಿಂದ ನನ್ನ ಮೈ ಭಾರವಾಯಿತು ಚಳಿ ಕೂಡ ಬಿಸಿಲು ಏರಿತು ನಿನ್ನಾಡೆ ನಾನು ಬೆಕ್ಕಲ್ಲಿ ತಪ್ಪು ಕಂಡೆನು ನಿನ್ನಾಡೆ ನಾನು ಕತ್ತಲಲ್ಲಿ ಬೆಳಕು ಕಂಡೆನು ನಿನ್ನಾಡೆ ನಾನು ಬೆಕ್ಕಿಯಲ್ಲಿ ಬೆಳಕು ಕಂಡೆನು ನನ್ನಾಡೆ ನಾನು ಬೆಕ್ಕಿಯಲ್ಲಿ ಕಂಡು ಕಂಡೆನು ಜಿಂಗಿ ಚಕ್ಕ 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 ಜಿಂಗಿ ಚಕ್ಕ
ತಲತಲಾಂತರದಿಂದ ನಮ್ಮ ಹೊಂಚದ ಕೀರ್ತಿಯನ್ನು ಕಾಪಾಡುತ್ತಾ ಕುಲ ತಿಲಕಗಳ ತಲ ಕಾಯುತ್ತಾ ಎತ್ತ ತಾಯಿಗೂ ಹೊತ್ತ ಮಣ್ಣಿಗೂ ನಿಗಲಾಗಿ ನಿಂತಿರುವ ಹುಚ್ಚಂಗಿ ನಿನಗೆ ನಮೋ ನಮಃ. ಕರುಣೆ ಕರುಣೆ ಕಣಿಕರ ಕರುಣೆ ಕಣಿಕರ ಎನ್ನುವುದು ಉತ್ತಮವಾಗಿದೆ ಈ ಪುಟ್ಟ ಸಮಾಜದಲ್ಲಿ. ದೌರ್ಜನ್ಯ ಸಮಾಜವನ್ನು ಎದ್ದು ಕಾಣುತ್ತಿರ ಈ ನೀತಿಗೆಟ್ಟ ಸಮಾಜದ ಕೆಟ್ಟು ಹೋಗಿರುವ ಈ ಸಮಾಜದಲ್ಲಿ ದಿಟ್ಟ ಹೆಜ್ಜೆ ಇಟ್ಟು ಅಟ್ಟಾಸದಿಂದ ಬಡವರು ಶ್ರೀಮಂತರು ಎನ್ನದೆ ಅವರ ಜುಟ್ಟನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಅವರಲ್ಲಿರುವ ಆಸ್ತಿಗಳನ್ನು ಕಬಳಿಸಿಕೊಳ್ಳಲೇಬೇಕು. ಹಾಗಾದರೆ ಮಾತ್ರ ಈ ವಿಶ್ವ ಎನ್ನುವ ಹೆಸರಿಗೆ ಹಣ ಎಂಡ ಹಣ ಎಂಡ ಎಂಡ ನೀತಿಗೆಟ್ಟ ಸಮಾಜದಲ್ಲಿ ಹಣವಿಲ್ಲದ ಅರಸನಾಗಿ ಬಾಳಲು ಸಾಧ್ಯವಿಲ್ಲ. ಬೆವರಿಲ್ಲದೆ ಹಣ ಗಳಿಸಬೇಕಾದರೆ ಕೆಲಸಕ್ಕೆ ಕೈ ಹಾಕಲೇಬೇಕು. ಹಾಗಾದರೆ ಮಾತ್ರ ಭರ್ಜರಿಯ ವೈಭವದ ಜೀವನವನ್ನು ಸಾಗಿಸಲು ಸಾಧ್ಯ. ಈ ಊರಿನಲ್ಲಿ ನನಗೆ ಸರಿ ಸಮಾನವಾಗಿ ಕಾಣುವ ದೌರ್ಜನ್ಯದ ದುರಂಕಾರಿಗಳೆಂದರೆ ಆ ಜಮೀನ್ದಾರ್ ಜೀವನ್ ಮತ್ತು ಆ ರೌಡೆ ಇಬ್ಬರಿಗೂ ನಾನು ಕಾವ್ಯಾಳೆಂಬ ಕುತಂತ್ರ ಹೆಣ್ಣು ಬಾಣಕ್ಕೆ ಒಬ್ಬರಾಗಿ ಬಲಿಯಾದರೆ ನಂತರ ಈ ಊರೆಂಬ ಹೂವಿನ ತೋಟದಲ್ಲಿ ಸಾವಿರಾರು ಹೂಗಳ ಮಧ್ಯೆ ಪಳಪಳನೆ ಒಳೆದು ಮಿನುಗುತ್ತಿರುವ ಕೆಂಪು ರೋಜ ಆ ಜಮೀನ್ದಾರ್ ಜೀವನದ ತಂಗಿ ಪೂಜಾ ಅವಳ ಶೀಲವೆಂಬ ಕೊಡದಲ್ಲಿ ನಾನು ಕಾಮುಕನಾಗಿ ಮೈ ತೊಳೆದು ನಂತರ ನಂತರ ನಾನು ಕಟ್ಟುವೆ ಅವಳ ಕೊರಳಿಗೆ ಆರಸಿದ ಹೇಗಿದೆ ಈ ವಿಶ್ವನ ಕುಟಿಲ ಕುತಂತ್ರದ ನಿರ್ಧಾರ?
ನೀನು ಬಲಿಯಾದ ನಂತರ ನಿನ್ನ ಆಸ್ತಿಯಾಗುವುದು ನನ್ನ ಕೈವಶ. ಆಗ ಆಗ ನಾನಾಗುವೆ ಈ ಊರೆಂಬ ಸಾಮ್ರಾಜ್ಯಕ್ಕೆ ಪಟ್ಟದ ರಸ. ಏನು ಇನ್ನು ರಾಯರು ಯಾವುದೋ ವಿಷಯದ ಬಗ್ಗೆ ಕಾರ್ಯತಂತ್ರ ಓಡಿದಂತೆ ಕಾಣ್ತಿದೆಯಲ್ಲ. ಕಾರ್ಯತಂತ್ರ ತಂತ್ರ ಕುತಂತ್ರ ತುಂಬಿರುವ ಈ ಸಮಾಜದಲ್ಲಿ ಇಂತಹ ವಿಚಿತ್ರವಾದ ಕಾರ್ಯತಂತ್ರ ಹೂಡದಿದ್ದರೆ ನಾವು ಸ್ವತಂತ್ರವಾಗಿ ಬಾಳಲು ಸಾಧ್ಯವಿಲ್ಲ. ಅಲ್ಲ ವಿಶ್ವ, ಈಗ ನಮ್ಮ ಸ್ವಾತಂತ್ರ್ಯಕ್ಕೆ ಅಡ್ಡಿ ಬಂದವರು ಯಾರು? ಅಡ್ಡೆ ಮಹಾಭಾರತದಲ್ಲಿ ದುರ್ಯೋಧನನಿಗೆ ಸರಿ ಸಮಾನರು ಆ ಭೀಮ ಮತ್ತು ಬಲರಾಮರು. ಇಂದು ಈ ಕಲಿಯುಗದಲ್ಲಿ ಈ ದುರ್ಯೋಧನಿಗೆ ಸರಿ ಸಮಾನರು ಆ ಜಮೀನ್ದಾರ್ ಜೀವನ್ ಮತ್ತು ಆ ರೌಡಿ ಕೊನೆ ವಿಕ್ರಮ್. ಇವರಿಬ್ಬರನ್ನು ಬಿಟ್ಟರೆ ಯಾರಿದ್ದಾರೆ ಈ ಊರಲ್ಲಿ ನಮಗೆ ಅಡ್ಡಿ? ಹಾಗಾದರೆ ಏನಾದ್ರೂ ಮಾಡಿ ಅವರಿಬ್ಬರನ್ನು ಚಟ್ಟಕ್ಕೇರಿಸೋದಕ್ಕೆ ಒಂದು ಒಳ್ಳೆ ಉಪಾಯ ಮಾಡಬಾರದೆ ನನ್ನ ಮನ್ಮಥ ರಾಜ? ಉಪಾಯ ಮರಿಯಂತೆ ಬುದ್ಧಿಯನ್ನು ಉಪಯೋಗಿಸಿ ಚಿರತೆಯಂತೆ ಬೆಳೆಯುವುದು ಈ ವಿಚಾರ. ನೋಡು ಕಾವ್ಯ, ಅವರಿಬ್ಬರನ್ನು ಮಟ್ಟ ಹಾಕಿ ಚಟ್ಟಕ್ಕೇರಿಸಲು ನೀನೇ ಸರಿಯಾದ ಅಸ್ತ್ರ. ನನ್ನಿಂದಲ್ಲ, ಅದು ಹೇಗೆ ಅಂತ ಸ್ವಲ್ಪ ಬಿಡಿಸಿ ಹೇಳಿ. ನೋಡು ಕಾವ್ಯ, ನೀನು ಅವರ ಬಾಳಿನಲ್ಲಿ ಪ್ರೇಮದ ನಾಟಕ ಮಾಡಿ ನೀನು ಪ್ರೀತಿ ನಾಂದಿ ಹಾಡಿ ಬಾ. ಕೊನೆಗೆ ನಾನು ಇವರಿಬ್ಬರಿಗೆ ಮರಣದ ದಾರಿ ಹಿಡಿಸುತ್ತೇನೆ. ಅಷ್ಟೇ ನೋಡ್ತಾ ಇರಿ ವಿಶ್ವ, ಆ ಜಮೀನ್ದಾರ್ ಜೀವನನ್ನ ನನ್ನ ಪ್ರೀತಿಯ ಬಲೆಯಲ್ಲಿ ಬೀಳಿಸ್ಕೊಳ್ತೇನೆ. ನಂತರ ಆ ವಿಕ್ರಮನ್ಗೆ ಈತ ಸಲದ ಪ್ರೀತಿಯ ಹುಚ್ಚು ಹತ್ತಿಸಿ ಬೀದಿ ಬೀದಿಯಲ್ಲಿ ಹುಚ್ಚನಾಗಿ ಅಲಿವ ಹಾಗೆ ಮಾಡ್ತೇನೆ. ಇಲ್ಲೇನು ನೀವು ಕೂಡ ಮತ್ತೆ ನೋಡ್ತೀರಲ್ಲ. ಶಬಾಷ್ ಕಾವ್ಯ, ಶಬಾಷ್. ನಿನ್ನಂತ ಹರಿತವಾದ ಕಗ್ಗಲನ್ನ ಕೈಯಲ್ಲಿರುವವರೆಗೂ ಎಂತ ಶತ್ರುಗಳನ್ನು ಬೇಕಾದರೂ ಸಂಹಾರ ಮಾಡಬಲ್ಲ ಈ ಚೈರಂಕಮಲ್ಲ. ಕೇಳು ಕಾವ್ಯ, ನಿನಗೇನು ಬೇಕು ಕೇಳು. ಈ ಪ್ರಪಂಚದಲ್ಲಿ ಯಾವ ಪ್ರೇಮಿಯೂ ಕೊಟ್ಟಿರಬಾರದು ಅಂತ ಪ್ರೇಮದ ಕಣಕ್ಕೆ ನಾನು ನಿನಗೆ ಕೊಡುತ್ತೇನೆ. ಅದೆಲ್ಲ ಹೇಳ್ಬೇಡ ವಿಶ್ವ, ನನಗೆ ನೀವು ಬೇಕು, ನಿಮ್ಮ ಪ್ರೀತಿ ಬೇಕು. ನನ್ನ ಜೀವ ಇರೋ ತನಕ ಈ ನಿಮ್ಮ ಹೃದಯ ಸಾಮ್ರಾಜ್ಯದಲ್ಲಿ ನಾನೇ ಮಹಾರಾಣಿ ಆಗಿದೆ. ನನ್ನ ಕೈ ಬಿಡೋದಿಲ್ಲ ಅಂತ ನನಗೆ ಪ್ರಾಮಿಸ್ ಮಾಡಿ. ಇದೇನು ಕಾವ್ಯ ಹೀಗೆ ಕೇಳುತ್ತಿರುವೆ? ಈ ಭೂಲೋಕದಲ್ಲಿ ನನಗೆ ಅಂತ ಜನಿಸಿದ ಹಂದದ ಅಪ್ಸರ ನೀನು. ಈ ಅಪ್ಸರೆಗೆ ಹಾಸರೆಯಾಗಿ ನಿಲ್ಲುವ ಬಹುದೂರ್ ಗಂಡು ನಾನು. ಈ ಪ್ರೇಮ ಲೋಕದ ಸಾಮ್ರಾಜ್ಯದಲ್ಲಿ ನೀನೇ ರಾಣಿ, ನಾನೇ ರಾಜ. ಅಷ್ಟು ಸಾಕು ವಿಶ್ವ. ಈ ನನ್ನ ಜನ್ಮ ಸಾರ್ಥಕವಾಯ್ತು ಅಂತ ನಿಮ್ಮೊಂದಿಗೆ ನಾನು ಕಾಲ ಕಳೆಯುತ್ತೇನೆ. ಕಾವ್ಯ, ನಿನ್ನಂದವನ್ನು ನೋಡಿದಾಗಿನಿಂದ ನಿನ್ನ ಹೊಲವನ್ನೇ ಬಯಸುತ್ತಿದೆ ಎನ್ನ ಮನ. ನಿನ್ನಂತ ಪ್ರೇಯಸಿಯನ್ನು ಕೈ ಹಿಡಿದ ನಾನೇ ಭಾಗ್ಯಶಾಲಿ ಕಾವ್ಯ, ನಾನೇ ಭಾಗ್ಯಶಾಲಿ. ಛೀ, ಹೋಗಿಪ್ಪ, ನೀವು ಈ ರೀತಿ ಎಲ್ಲ ಮಾತಾಡಿದ್ರೆ ನನಗೆ ನಾಚಿಕೆ ಅದು. ಏಕೆ ಕಾವ್ಯ, ನನ್ನಿಂದ ಏನಾದರೂ ತಪ್ಪಾಯಿತೆ? ತಪ್ಪಿಲ್ಲ ವಿಶ್ವ, ಇದ್ರಲ್ಲಿ ನಿಮ್ದೇನು ತಪ್ಪಿಲ್ಲ. ನೀವು ಮುತ್ತು ಕೊಟ್ಟಿದ್ದು ತಪ್ಪು. ಹಾಗಾದರೆ ಕೆಂದಾವರೆಯಂತೆ ಮಿನುಗುತ್ತಿರುವ ಈ ನಿನ್ನ ಕೆಂಪಾದ ತುಟಿಗಳಿಗೆ ಒತ್ತಲೆ ಒಂದು ಸಿಗಿ ಮುತ್ತು. ರಸಿಕ. ನೋಡು ಕಾವ್ಯ, ರಸಿಕತೆ ಇಲ್ಲದವನ ಬಾಳು ಊರ್ಣವಿಲ್ಲದ ಹೋಳಿಗೆ ಇದ್ದಂತೆ. ಅದಕ್ಕಾಗಿ ಈ ರಸಿಕನ ಮನತಣಿಸುವುದಕ್ಕಾಗಿ ಈ ನಡೆಸಬಾರದೆ ಒಂದು ಸುಮಧುರವಾದ ಗಾನ. ವಿಶ್ವ, ನಾನಿರೋದೇ ನಿಮ್ಮ ಆಸೆ ತೀರಿಸಿಕೊಳ್ಳೋದಕ್ಕೆ. ಮತ್ತಿನ್ನೇತಕ್ಕೆ ತಡ? ನನ್ನನ್ನೇನು ರಾಸೀಗ ಯಾಕೋ ಇಲ್ಲಿ ನೀನು ಬೇಗ ಹಬ್ಬದನ್ನ ಬದ್ದು ಬೇಗ.
ಈಗ ಯಾಕೋ ಇಲ್ಲಿ ಏನೋ ಬೇಗ ಅಪ್ಪು ನನ್ನ ಬಂದು ಬೇಗ ಕೆಂಪು ತುಟಿಯಲ್ಲಿ ಜೈನ ಹೊಳೆಯಲ್ಲಿ ನೀಗಿನಲ್ಲಿ ನೀಗಿನ ನೀರಿನಂತೆ ಜರಿ ಜರಿ ಹೋದಾಗ ನಾ ಬಂದೆ ಹಿಂದೆ ನನ್ನ ಮಹಾರಾಣಿ ಮಹಾರಾಣಿ ಬಾ ಯಮಮಂತು ಬಾ ನನ್ನಲ್ಲಿ ಈಗ ಅಪ್ಪು ನನ್ನ ಬಂದು ಬೇಗ ಹರಗಣಿ ನೀನಿಂದು ಕಲಿಕೆಯು ನನ್ನನೇ ಪಾರಾಣಿ ಬಾ ಯೋಗವಂತು ಬಾ ಪಾರಾಣಿ ಬಾ ಯೋಗವಂತು ಬಾ ಕಣ್ಣಲ್ಲಿ ಈಗ ಯಾಕೆ ಇಲ್ಲಿ ಏನೋ ಬೇಗ ಅಪ್ಪು ನನ್ನ ಒಂದು ಬೇಗ ಲಾ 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 ಲಾ. ಕಾವ್ಯ, ನಾನು ಹೇಳಿದ ಕೆಲಸವನ್ನು ಬೇಗನೆ ಮುಗಿಸಿಕೊಂಡು ಬಂದುಬಿಡು. ನಿನ್ನ ಬಿಟ್ಟು ಬಾಳುವ ಶಕ್ತಿ ನನಗಿಲ್ಲ. ಸರಿ ವಿಶ್ವ, ನೀವು ಹೇಗೆ ಹೇಳ್ತೀರೋ ಮಾಡಿ. ಅಂದಾಗೆ ಸಮಯವಾಯ್ತು, ನಾನಿನ್ನು ಹೊರಡ್ತೇನೆ. ಓಕೆ ಡಿಯರ್, ಬಾಯ್ ಬಾಯ್. ಹೋಗು ಕಾವ್ಯ, ಹೋಗು. ನೀನೆಂದಿಗೂ ನಾನು ಆಡಿಸುವ ಬಣ್ಣದ ಬುಗುರಿ ಅಂತ ನೀನು ಆಟವಾಡಲೇಬೇಕು. ಕಾವ್ಯ, ನಾನು ಮುಟ್ಟಿದ ಹೆಣ್ಣುಗಳನ್ನೆಲ್ಲ ಕಟ್ಟಿಕೊಂಡಿದ್ದರೆ ಇವತ್ತು ಒಂದು ಹಟ್ಟಿಯೇ ಸೃಷ್ಟಿಯಾಗುತ್ತಿತ್ತು. ನಿನ್ನ ಹಾಗೆ ಅದೆಷ್ಟೋ ಹೆಣ್ಣುಗಳಿಗೆ ಮದುವೆಯಾಗುತ್ತೇನೆಂದು ಆಸೆ ತೋರಿಸಿ ಮೋಸ ಮಾಡಿದ್ದಾನೆ. ಅದರಲ್ಲಿ ನೀನು ಸಹ ನನ್ನಿಂದ ಮೋಸ ಹೋಗುವ ಒಂದು ಅಮಾಯಕ ಹೆಣ್ಣು. ಬಾಡಿ ಹೋದ ಹೂವನ್ನು ಬೀದಿಗೆ ಎಸೆಯುವಂತೆ ನಿನ್ನನ್ನು ಬೀದಿಗೆ ಎಸೆಯುತ್ತೆ. ನಂತರ ಆ ಪೂಗಳನ್ನು ಹೇಗಾದರೂ ಮಾಡಿ ಮದುವೆ ಮಾಡಿಕೊಂಡು ನಾನು ಈ ಊರಿನಲ್ಲಿ ಚಕ್ರವರ್ತಿಯಾಗಿ ಬಂದೆ. ಸ್ಪೆಷಾಲಿಟಿ
ಕಂಡು ನಾನಲ್ಲ ನನ್ನಂತ ಬಂದ ಯಾರಿಲ್ಲ ಕನ್ನಡ ಭಾಷೆಯ ನಂದೀವ ಕಾವೇರಿ ತಾಯಿ ನಮ್ಮವ್ವ ಈ ಮಣ್ಣಂದು ಚೆನ್ನ ಈ ಮಣ್ಣಂದು ಚೆನ್ನ ಅಕ್ಕಿಂತ ಕಂಡು ನಾನಲ್ಲ ನನ್ನಂತ ಬಂದ ಯಾರಿಲ್ಲ. ಏನ್ ಜನ ಬಿಡ್ರಿ, ಏನೋ ಎಲ್ಲೆಲ್ಲೋ ಇಂಥ ಜನ ನಾನು ಎಲ್ಲಿ ನೋಡಿ ನೋಡಪ್ಪ ಶಿವ ಪರಮಾತ್ಮ. ಐದರ ಹೋಗ್ಯಾರಪ್ಪ ಈ ಮಂಜಿ ಕಂಬ್ಲಿ ಲೇ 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 ಮಂಜ ಎಲ್ಲೋಗಿದೆಯಲ್ಲ ಅದ ಈ ವಂಜಿಗೆ ಕಂಬ್ಲಿಗೆ ನಾಟಕ ಅಂದ್ರೆ ಏನು ಅವನವನ ಗೊತ್ತೇ ಆಗಲ್ಲ. ಏನೋ ಭಕ್ತೂರ್ ನಾಡು ನಡೆಯಕತ್ತೈತಂತ ಹೋದ್ರೆ ನೀರು ಕೊಡಕ್ ನೆಲೆ ಇಲ್ದೆ ಸೊಂಟ ಮುರ್ಕೊಂಡು ಬಂದಾಗೈತಲ್ರಿ. ಏನೇ ಆಗ್ಲಿ ಕೆಂಪುಗಿರ ಕಂಬಳಿ ಅದಳಲ್ಲ ಆಕೆ ಸೊಂಡ ಹಿಡ್ಕೊಂಡು ನಾನು ಯಾವಾಗ ಕುಣಿತೆ ಏನೋ ನೋಡಪ್ಪ. ಆ ಕಾಲ ಯಾವಾಗ ಬರುತ್ತೋ ಏನೋ ಅವನವನು ಬಿಡಾತ್ಲ ಹೋಗೇ ಹೋದೆ. ಈ ಫಿಗರ್ಗಳು ನೋಡಿ ನೋಡಿ ನಾನು ಸಾಕಾಗ್ಬಿಟ್ಟಿ ನಮ್ಮ ಮಾರಾಯ. ಅಯ್ಯೋ ಅಲ್ಲ ಲಾಸ್ಟ್ನೇ ಒಂದು ಮಾತು, ಈ ಕಂಬಳಿ ವಂಜಿ ಜೊತೆಗೆ ನಾನು ಯಾವಾಗ ಗುಣದ ಗುಬ್ಬಳಿಸ್ನೋ ಏನೋ ಅಂತ ನೋಡ. ಗುಬ್ಬಳಿಸ ಕಾಲ ಯಾವಾಗ ಬರುತ್ತೆ ಏನೋ ನನಗಂತೂ ಒಂದು ಗೊತ್ತಾಗ್ತದೆ ನೋಡ್ರಿ. ಏನೇ ಆಗ್ಲಿ ಮಂದಿ ನೋಡ್ಸ ಅವ್ನು ಸೌಡಮ್ಮ ಜಾತ್ರೆ ನಾಟಕ ಕಟ್ಟಿ ಆ ಕಂಬಳಿ ಜೊತೆ ನಾನು ಕುಣಿಲೇಬೇಕು. ಲಂಗದೊಡೆ ಮತ್ತು ಕಂಠಿಲಾವಣ್ಯ ನಿನ್ನ ಕೋಲಂಗ ಕೊಟ್ಟು ಕಟ್ಟಿಸಿ ಪುಣ್ಯ ಲಂಗದೊಡೆ ಮತ್ತು ಕಂಠಿಲಾವಣ್ಯ ನಿನ್ನ ಕೋಲಂಗ ಕೊಟ್ಟರೆ ಬರ್ತೈತಿ ಪುಣ್ಯ ಚಾಚು ತಿನ್ನ ಕೋಗುಣ ಆಚನ್ಯ ಏ ಚಾಚು ತಿನ್ನ ಕೋಗುಣ ಆಚನ್ಯ ನೀ ಬಡ್ಡಿ ಅಂತ ಓಡಿ ಬಂದು ಲಾವಣ್ಯ ಲಾವಣ್ಯ. ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ಪ್ರೀತಿ ಪಾಠ ಹೇಳಿ ಕೊಡ್ತೀನಿ ಬಾ ಎಡಿ ಬಿಲ್ಲೆ ರಾಘವಿಗೆ ಬಿಲ್ಲ ಕೊಡ್ತೀನಿ ಬಾ ಹೇ ಹೇ ಕುಣಿದು ಸೊಂಡ ಮುರ್ಕೊಂಡು ಬಂದಿದ್ದೀನಿ. ಎರಡು ಆಡ್ಬಿಟ್ಟು ನಾನು ಸೊಂಡ ಮುರಿದಾಗತ್ತಿಯಲ್ಲಿ ಅಲ್ಲಲ್ಲಿ ಅಷ್ಟು ಗಾಬರಿಯಿಂದ ಓಡಿ ಬರೋಂಥದ್ದು ಏನಲ್ಲ
ಬ್ಯಾನೆ ಮಾಮ ಬಿದ್ದು ಬಿಟ್ಟೇನು ಮಂಡ ಮುರಿದೋಗ್ಬಿಡು ಹೋಗ್ಯಾರ ಇನ್ನು ಏನಾಯ್ತು ಗೊತ್ತೇನು ಏನಾತಲೆ ಅಲ್ಲೇ ಆ ಎಂತಲೇ ಬಂದ ನಿನ್ ಬಚ್ಚಲ್ರ ಹಾವೇನಲೆ ಅಲ್ಲೇ ಆ ಜಂಗಲೇ ಬಂದ ನಿನ್ ಬಚ್ಚಲ್ರ ನಾವು ಅದ ನೀರು ಹೋಗಲು ಜಾಗ ಬಿಟ್ಟಿದ್ವಲ್ಲ ಅದ ತೂತ್ಯಾಗಿಂದ ಬಂದ್ಬಿಟ್ಟಿತ್ತು ಮಾಮ ಹಾವು ಅಲ್ಲೇ ಪುಟ್ಟೆ ಅಷ್ಟ ದೊಡ್ಡ ನಾನು ದಾರ್ಸಿಂಗ್ ನಾವು ಆ ನಿನ್ನ ಸಣ್ಣ ಚಿಕ್ಕ ತೂರ್ನಾಗ ಎಂದಲೇ ಬಂತು ಅಯ್ಯೋ ಎಲ್ಲ ಬಂದನು ನೋಡಾಗಿರ್ ನಾನು ಇರೋದೇ ಒಂದು ನೋಡವ ಏನ್ ಮಾಮ ಪಾಮ ಪಾಮ ಹೌದೇನು ಸರಿ ಬಿಡು ಹಂಗಾರು ಹಾ ಹೋಗೆ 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 ಸಮಾಧಾನ ಮಾಡಿಕೆ ಮಾಮ ಅದು ಹೆಂಗಿತ್ತು ಗೊತ್ತಿಲ್ಲ ಮಾಮ ಹಾವು ಅದು ನೋಡಿ ಭಯನೇ ಸ್ಟಾರ್ಟ್ ಆಗ್ಬಿಟ್ಟಿತ್ತು ಮಾಮ ನನಗ ಅಯ್ಯೋ ಹಂಗಾದ್ರೆ ಬಿಡು ಎಷ್ಟು ಹೆಂಗಿತ್ತು ಗೊತ್ತೇನು ನನಗಂತೂ ಬಹಳ ಭಯ ಆಗ್ಬಿಡ್ತು ಮಾಮ ಹಂಗಾದ್ರೆ ನಮ್ಮ ಭರತ್ ಮೇಷ್ಟ್ರ ಊರ್ ಮಂಡ್ಲ ಅನ್ನಂಗ ಆಯ್ತು ಯಾವ ಮಾಡ್ಲದಾವ ನಾನೇನ್ ಮಾಡೋದು ಮಾಮ ಅಲ್ಲ ನಮ್ ಭರತ್ ಮೇಷ್ಟ್ರ ಊರ್ ಮಂಡ್ಲಾವು ನೀನ್ ತೂತೆ ಬೇಕಿತ್ತು ಮಾಮ ನೀ ಏನ್ ಮಾಡ್ತಿ ಏನ್ ಬಿಡ್ತಿ ನನಗೆ ಗೊತ್ತಿಲ್ಲ ಮಾಮ ಮತ್ತೆ ಅವ್ನ ಮನೆ ಕಡೆಗೆ ಬರ್ಬಾರ್ದು ಹಾಗ ಮಾಡ್ಬೇಕು ನೋಡು ಮತ್ತೆ ಲೇ ಪುಟ್ಯ ನೀನ್ ಇಷ್ಟು ಹೇಳಿದ್ಮೇಲೆ ತಡಿಯಲ್ಲ ಏನಾರ ಒಂದ್ ಮಾಡ್ದೆ ಲೇ ತತ್ತರ್ಲ ಅದ್ನ ಲೇ ಎಲ್ಲ ಇವನು ತತ್ತರ್ಲ ಅನ್ನದ್ಬಿಟ್ಟು ಅಯ್ಯೋ 90 ಹೊಡೆಯಕ್ಕೆ 90 ಬಿಡಾತ್ಲೆ ಹೋಗ್ಲಿ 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 ಅವ್ನ ಫ್ರೆಂಡ್ ನಾಡೆ ಎಲ್ಲಾರು ಹೋಗ್ತಾಳೆ ನೀನು 50 ರೂಪಾಯಿ ಕೊಟ್ಟಿದ್ದೇನ ಲೇ ನಾನು ನೀನ್ ಇಷ್ಟು ಹೇಳಿದ್ಮೇಲೆ ಆ ನೀನ್ ತೂತಿ ಬಂದ್ ಬಡಿಗೆ ಬಡಿಲೇಬೇಕು ಅನ್ನು ಅಲ್ಲೇ ಇದ್ದೇನೆ ಲೇ ನನಗೆ ಗೊತ್ತಾಗ್ಬೋದು ಲೇ ಪುಟ್ಟೆ ನೀನ್ ಇಷ್ಟು ಹೇಳಿದ್ಮೇಲೆ ಆ ನಿನ್ ಬಚ್ಚಲ್ರು ನಿನ್ ತೂತಿಗೆ ಒಂದ್ ಗೂಟ ಹೊಡಿಲೇಬೇಕು ಮಾಮ ನೀನು ಇಷ್ಟು ಹೇಳ್ತಿದ್ಯಾ ಅಂದ್ಮೇಲೆ ನನಗೊಂದು ಧೈರ್ಯ ಬಂತು ಮಾಮ ಇಲ್ಲ ಈಗ ಲೇ ಪುಟ್ಟೆ ಯಾಳು ಮಾಮ ಇನ್ನ ನಿನ್ ಮಾವ ಬದುಕಿದ ಕಣೆ ನಾನು ನಿಗರ್ಕೊಂಡಿದ್ದಂತ ಮಾಡಿದ್ದೆ ಇನ್ನ ನಿಗಿರ್ಕೊಂಡಿಲ್ಲ ಯಾವ್ದೈತೆ ನೀನ್ ಮಾಡಿದೆ 5 ಗಂಟೆ ಸುತ್ತ ನೀರಿಸ್ತೀನಿ ತಾಯಿ ಅಮ್ಮ ಓ ನೀನು ಇಷ್ಟೊಂದು ಹೇಳ್ತಾ ಇದೀಯ ಅಂದ್ಮೇಲೆ ನನಗೆ ಇವಾಗ ಧೈರ್ಯ ಬಂತು ನನಗೆ ಎಲ್ಲ ನಾಟಕ ನೋಡಕ್ ಹೋಗಿನಿ ಅಂದಲ್ಲ ನಾಟಕದ ಹೆಸರೇನು ಮಾಮ ಲೇ ನಾನೆಲ್ಲೇ ನೋಡಕ್ ಹೋದ ಆ ನಾಟಕದ ಹೆಸರನ್ನ ಮತ್ತೆ ಏನ್ ನೋಡಕ್ ಹೋಗಿದ್ದಪ್ಪ ನೀನು ಏನು ಗೊಸಿ ಆ ವಂಜವ ಕಮಲವಾಗಲ್ಲೆಲ್ಲ ಕುಂತಾರ ನೋಡ ಅವ್ರು ನೋಡಕ್ ಹೋಗಿದ್ದ ಕಣ ಅಷ್ಟೇ ಯಾರು ಒಂಜವ ಕಮಲವ ಎಲ್ಲ ಕಂಬಳವ ಒಂಜವ ನನ್ನ ಮಾವನೇ ಬೇಕಿದ್ ನಿಮಗೆ ನೋಡಾಕಿ ಹಂಗೆಲ್ಲ ಕಣ್ಣಾಕ್ ಕೊಡ್ರಿ ಈ ನನ್ನ ಬಂಗಾರ ಸೊಸೆ ಮುಂದೆ ಆ ವಂಜವ ಕಮಲವ ಎಲ್ಲ ಅದೇ ಮಾವ ಈ ಬೆಳ್ಳಿ ಅಂತ ಬಂಗಾರದಂತ ಗೊಂಬೆ ಅದೇ ಕಣಲೆ ಆ ಕಣ್ಣಿನ ಗೊಂಬೆ ನೋಡಕ್ ಹೋಗಿದ್ದಪ್ಪ ನೀನು ಲೇ ಪುಟ್ಟೆ ನೀನೇನ್ ವಸಿ ಬೇಜಾರ್ ಮಾಡ್ಕೋಬೇಡ ಕಣಲೆ ಏನ್ ಹೇಳಲೆ ಬಂಗಾರದ ಸೊಸೆ ಮುಂದೆ ಆ ವಂಜವ ಕಮಲವ ನೀಲವ ಅಂತೂ ಎಲ್ಲ ಮಣ್ಣಿನ ಮಡಿಕೆಗಳು ನೋಡಲೆ ನನ್ನ ಹೋಗ್ಬೇಡ ಓ ಇದು 5 ಗಂಟೆ ತನಕ ಅಷ್ಟೇ ಆಮೇಲೆ ಹಳಪಾದ್ರೆ ಆಮೇಲೆ ಆಗಿದೆ ಅದು ನೋಡ್ಕೊಂಡ್ರೆ ಬಿಡು ನೀನು ಇಷ್ಟೊಂದು ನನ್ನ ಬಗ್ಗೆ ಹೊಗಳಬೇಡ ನನಗೆ ನಾಚಿಕೆ ಆಗುತ್ತೆ ಲೇ ಪುಟ್ಯ ನೀನಿಲ್ಲ ನಾಚಿಕೆ ನಾನು ನಾಯಿ ನಡೆಯಲಿ ಬಿಡು ಆ ನಿನ್ನ ಚಳಿ ನಾ ಚಳಿಕೆರೆಯಲ್ಲಿ ಬಿಡು ಈ ನಿನ್ನ ಚಿಂತೆ ನಾ ಚಿತ್ರದುರ್ಗದಲ್ಲಿ ಬಿಡು ಅದೇ ನಿಮ್ಮೂರೇ ಅಂತಲ್ಲ ಚಿತ್ರದುರ್ಗ ಅಲ್ಲೇ ಬಿಡ್ಬೇಕು ಈ ದಗದ ಸಮಯದಲ್ಲಿ ನಾನು ಇನ್ನೊಂದು ಕುಣಿದು ಗುಬ್ಬಾಯಿಸ್ಬಿಡ ನೀನಲ್ಲ ಎಬಸ್ ಮಾಡಿ ಹೋಗ್ಲಿ
ಮೈನ ಮೈನ ಮುದ್ದೆ ಮುದ್ದೆ ನಿನ್ನ ಮೈನ ಕಿನ್ನರಿ ಕಿನ್ನರಿ ರತ್ನ ಮಂಜರಿ ಮುಟ್ಟದೆ ಕೊಟ್ಟಿಯ ಚೈತ ಮಂಜರಿ ಬಾಚಿದೆ ಬಾಚಿದೆ ಎಲ್ಲ ಮೈತಿರಿ ಬಾರಿಸಿ ತೋರಿಸು ಪ್ರೇಮ ಕಿನ್ನರಿ ಕಂಠದಲ್ಲಿ ತಾವು ಅದು ಮಸ್ತದಲ್ಲಿ ಜೇಬು ಈ ಜೇಬು ತುಂಬ ಸುದ್ದಿ ಮಾಡೋಣ ಒಂದು ಜಾದು ಇಗೋ ಇವ ಇವ ಜೇಬು ತುಂಬ ಮೈನಾ ಮೈದೆ ಬಟ್ಟಲಿದೆ ಮನಸ್ಸು ಮಾತ್ರ ಬೆಟ್ಟಲಿದೆ ಮೈನ ಮೈನ ಮುದ್ದೆ ಮುದ್ದೆ ನಿನ್ನ ಮೈನ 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 ಮುದ್ದೆ ಬೇಡ ನನ್ನ ಮೈನ ಈ ಅಂತ ಎತ್ತಿ ಮಾಡೋ ಸವಾರಿ ದಿನ ಮಾಡಿ ಎಲ್ಲತ್ರಲ್ಲ ಓಡು ಎಲ್ಲ ಕೂಡಿ ಬೆಳೆದು ಕೂಡಿ ಇಕೋ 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 ಮನಸ್ಸಿನೊಳಗೆ ಕೈದ ನಿನ್ನ ಪ್ರೀತಿಗಿದು ಮಣ್ಣಿನ ಬೀಜದ ಕುದು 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 ಮೈನ ಮೈನ ಮುಟ್ರೆ ನಿನ್ನ ನನ್ನ ಮೈನ
ಮುನ್ನುಗ್ಗುತ್ತಿದೆ ಈ ಮಾನವನ ಮೆದುಳಿನ ಮೋಸದ ಮಾರ್ಗ. ಹಣಕ್ಕಿಲ್ಲಿ ಬೆಲೆ ಇದೆ, ಗುಣಕ್ಕಿಲ್ಲಿ ಕೊಲೆ ಇದೆ. ನ್ಯಾಯ ನೀತಿ ಸತ್ಯ ಧರ್ಮಗಳಿಗೆ ಬೆಲೆ ಇಲ್ಲ. ಮೋಸ ವಂಚನೆ ಕೊಲೆ ಸುಲಿಗೆಗಳಿಗೆ ಬೆಲೆ. ಈ ಕಲಿಯುಗದಲ್ಲಿ ಪುರುಷನ ದೌರ್ಜನ್ಯದ ದಬ್ಬಾಳಿಕೆಗೆ ಊರಿನ ಜನ ಗುಬ್ಬಿನ ಗೂಡಿನಲ್ಲಿ ಗುಬ್ಬಿ ಮರಿಗಳು ಹೇಗೆ ಹವಿತುಕೊಳ್ಳುತ್ತಿದ್ದೆಯೋ ಹಾಗೆ ಮನೆಯಿಂದ ಹೊರಗೆ ಬರದೆ ಈ ಊರಿನ ಬಡ ಭಿಕಾರಿಗಳು ಹವಿತುಕೊಳ್ಳುತ್ತಿದ್ದಾರೆ. ಅಶ್ವತ್ಥಾಮ ಪಾಂಡವರಿಗೆ ಪ್ರತಿಕಾರ ಯಮ. ಅಶ್ವತ್ಥಾಮನನ್ನು ಯುದ್ಧದ ಭೂಮಿಯಿಂದ ದೂರೀಕರಿಸದಿದ್ದರೆ ದಾರಿ ಕಾಣದು ಈ ಶಕುನಿಯ ಕಣ್ಣುಗಳಿಗೆ. ಇಂದು ಒಂದು ಸಿಂಧುವನ್ನು ನುಂಗುವ ಕ್ರಿಯೆ ಕಾಣುತ್ತಿದೆ ಈ ಅಶ್ವತ್ಥಾಮನ ಎದೆಯಳು. ಅಶ್ವತ್ಥಾಮ ಅವನೊಂದು ಉರಿಗಣ್ಣು. ಸುರಸೇನಾಧಿಪತಿ ಷಣ್ಮುಖ ಶಾಮಿಯ ಕ್ಷೇತ್ರ ರಸಾಯನವೇ ತುಂಬಿ ತುಳುಕಾಡುತ್ತಿದೆ ಅಶ್ವತ್ಥಾಮನ ಎದೆಯಳು. ದುರ್ಯೋಧನನು ದಂಡಾಧಿಪತಿ ಪಟ್ಟವನ್ನು ಅಶ್ವತ್ಥಾಮನಿಗೆ ಕೊಟ್ಟಿದ್ದರೆ ಚಳಿಗಾಲವಿಲ್ಲ ಪಾಂಡವರಿಗೆ, ಚಳಿಗಾಲವಿಲ್ಲ ಪಾಂಡವರಿಗೆ, ಚಳಿಗಾಲವಿಲ್ಲ ಕೌರವರ ಕೊಲ್ಲಿಗಳಿಗೆ. ಅದರಂತೆ ನಾನು ದುರ್ಯೋಧನನ ಎದೆಗೆ ಒಡೆಯುವೆ ಎರಡು ಬಾಣಗಳು. ಗಲತಿಯಾದ ಬಾಣ ಮಧ್ಯೆ ಶೀಲದ ಬಗ್ಗೆ ಸಂಶಯದ ಬಾಣ, ವಿದೇಶದ ರಾಮ ಬಾಣ. ಅದರಂತೆ ನಾನು ಈ ನಾಟಕದಲ್ಲಿ ಕುರುಕ್ಷೇತ್ರದಲ್ಲಿ ಹೇಗೆ ಶಕುನಿಯು ಕೌರವರು ಮತ್ತು ಪಾಂಡವರ ಮಧ್ಯೆ ಯುದ್ಧವಿಟ್ಟು ಹೇಗೆ ತನ್ನ ಕಾರ್ಯವನ್ನು ಸಾಧಿಸಿಕೊಂಡನೋ ಹಾಗೆ ನಾನು ಈ ನಾಟಕದಲ್ಲಿ ಕೌರವರಂತೆ ಇರುವ ವಿಶ್ವ, ಪಾಂಡವರಂತೆ ಇರುವ ಜೀವನ್, ಇವರ ಮಧ್ಯೆ ಜಗಳವಿಟ್ಟು ಇಬ್ಬರ ನಡುವೆ ಮೂರನೇವನಿಗೆ ಲಾಭ ಎನ್ನುವ ಹಾಗೆ ನಾ ಲಾಭ ಗಿಟ್ಟಿಸಿಕೊಳ್ಳುತ್ತಿದ್ದರೆ ನಾನು ಯಾರು ಗೊತ್ತಾ? ಏನೆವನು ಕೆಲಸ? ಕಶ್ಯಪ ಬ್ರಹ್ಮನ ಮಗ, ವಿಧಿಕಲ್ಪ ಸಂಜಾತ, ಚತುರ್ಮುಖ ಬ್ರಹ್ಮನ ಮೊಮ್ಮಗ, ವಿಧಾತನಿಂದ ವಿದುಪುರವನ್ನೇ ಬದಲಾಯಿಸಿ ಮರಣವನ್ನು ಮೆಟ್ಟಿನಿಂದ ಮಹಾವೀರ. ಆದಿತ್ಯ ಮಕ್ಕಳ ಹಟ್ಟ ಆಸವನ್ನು ಸುಟ್ಟು ಆದಿತ್ಯ ಹಟ್ಟ ಆಸವನ್ನು ಮಟ್ಟ ಹಾಕಿದ ಹತಳ ವಿತಳ ಪಾತಾಳ ರಸತಳ ತಾತಳ ಪಾತಾಳಗಳನ್ನು ಪಾದ ತಡೆಯಲು ಕುಡಿಯುತ್ತ ಪರಾಕ್ರಮಶಾಲಿ. ಹರಿಯಿಟ್ಟರೆ ಬಿರಿಯುವುದು ಭೂಮಿ, ತಲೆ ಎತ್ತಲು ಬೆಚ್ಚುವುದು ಬಾನು, ಕೈ ಎತ್ತಲು ನಡೆಯುವುದು ಸೃಷ್ಟಿ. ಈ ಚಂದ್ರಮಕರ ಸೃಷ್ಟಿ ಏನೆಲ್ಲ ಆಜ್ಞೆಯನ್ನು ಪಾಲಿಸುತ್ತಿರುವ ಯಕ್ಕಾಚಿತ್ತನ ಮಗ, ಜನ್ಮ ಕೊಟ್ಟ ಮಗ, ನನ್ನ ವಂಶವನ್ನು ಬೆಳಗಬೇಕಾದ ನನ್ನ ಕುಮಾರ, ನನ್ನ ಆಶಾ ಜ್ಯೋತಿಯಿಂದ ಇಂದು ನನ್ನ ಮನಸ್ಸಿಗೆ ನೆಮ್ಮದಿವಿಲ್ಲವೆಂದ ಮೇಲೆ ಇದು ಒಂದು ಬದುಕೆ, ಇದು ಒಂದು ಜನ್ಮವೇ, ಇದು ಎಂಥ ದುರ್ವಿಧಿ, ಇದು ಎಂಥ ದುರ್ವಿಧಿ. ನಾನೇ ಸರ್ವಶಕ್ತನೆಂದುಕೊಂಡರೆ ಅದ್ಯಾವ ಶಕ್ತಿ ನನಗೆ ಎದುರಾಗಿ ನಿಂತು ಕಾಡುತ್ತಿದೆ? ಅದ್ಯಾವ ಶಕ್ತಿ ಪುತ್ರನನ್ನು ಶತ್ರುವನ್ನಾಗಿ ಮಾಡಿದೆ? ಅದ್ಯಾವ ಶಕ್ತಿ ಅವನಿಗೆ ನನ್ನನ್ನು ಎದುರಿಸುವ ಧೈರ್ಯ ತಂದಿದೆ? ಅದ್ಯಾವ ಶಕ್ತಿ ಅವನಿಗೆ ಸಾವು ಬರದಂತೆ ತಡೆದಿದೆ? ಅದ್ಯಾವ ಶಕ್ತಿ ಇಂದು ನನ್ನ ತಲೆ ತೆಕ್ಕಿಸಿ ಮುಖಭಂಗ ಮಾಡುವಂತೆ ಮಾಡಿದೆ? ಅವನೇ, ಆ ದುಷ್ಟನೇ, ಅವನನ್ನ ಕುಲವೈರಿಯಾದ ಹರಿಯೇ ಇದಕ್ಕೆಲ್ಲ ಕಾರಣ.
ವಂಚಕಿ ಏನು ಅರಿಯದ ನನ್ನ ಮಗನ ಹೃದಯ ಯಾತರಗಳನ್ನು ಒಕ್ಕು ಅವನ ತಲೆ ಕೆಡಿಸಿ ಮನವನ್ನತೆ ಹಾಡಿಸುತ್ತಿರುವೆ. ನೀನು ನಿಜವಾಗಿ ಗಂಡಸೆ ಆಗಿದ್ದರೆ, ಪರಮ ಪುರುಷೋತ್ತಮನಾಗಿದ್ದರೆ ಒಂದು ನನ್ನ ಎದುರಿಗೆ ನಿಲ್ಲು. ನಿನ್ನ ಉದರವನ್ನು ಬಗೆದು ನನ್ನ ಕರಳುಗಳನ್ನು ಕೊರಳಿಗೆ ಮಾಲೆ ಹಾಕಿಕೊಳ್ಳದಿದ್ದರೆ ನನ್ನ ಹೆಸರ ರಾಜ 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 ರಾಜವರ್ಮ ವಿಕ್ರಮ ಪಟಲನೆ ಅಲ್ಲ. ಯದಾ ಯದಾ ಹಿ ಧರ್ಮಶ್ಯ ಗಣಿರ್ಭವತಿ ಹಿ ಭಾರತ ಅಭ್ಯುತ್ಥಾನಂ ಅಧರ್ಮಶ್ಯ ತದಾತ್ಮನಂ ಸುಜಂಭ್ಯಃ ಪರಿತ್ರಾಣಾಯಾಂ ಸಾಧುನಾಂ ವಿನಾಶಾಯಾಂ ಶತ್ರುಸಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವೀಹಮಿಗೆ ಸಂಭವೀಹಮಿಗೆ ಇದೇನಪ್ಪ, ಇಂತಹ ಕಳನಾಯಕನ ಬಾಯಲ್ಲಿ ಈ ತರ ಸಂಸ್ಕೃತದ ಮಾತು ಕೇಳಿ ಬರ್ತಿದ್ದೆ ಅಂತ ಶಾಕ್ ಆಯ್ತಾ? ಯಾಕಂದ್ರೆ 5 ವರ್ಷಕ್ಕೊಮ್ಮೆ ಚುನಾವಣೆ ಬಂದ್ರೆ ಸಾಕು, ಭವತಿ ಭಿಕ್ಷೆ ಅಂತಹಿ ಅಂತ ನಿಮ್ಮ ಮನೆ ಮಕ್ಕಳಿಗೆ ಭಿಕ್ಷೆ ಬೇಡಕ್ ಬರ್ತೀವಿ. ತಿನ್ನಕ್ಕೆ ಕೂಳಿಲ್ಲ ಅಂತ ಅಲ್ಲ, ಒಂದೇ ಒಂದು ಓಟಿಗೋಸ್ಕರ ಬಣ್ಣ ಬಣ್ಣದ ಮಾತುಗಳನ್ನ ಆಡ್ತೀವಿ, ಇಲ್ಲ ಸಲದ ಕಥೆಗಳನ್ನ ಕಟ್ತೀವಿ, ಕುಡಿಯಾಕೆ ಎಂಡಾಕ್ ಕೊಡ್ತೀವಿ, ತಿನ್ನಕ್ಕೆ ಕಂಡಾಕ್ ಕೊಡ್ತೀವಿ, ಪರ್ಸಂಗ ಬಿದ್ರ ಮಗ್ಲಾಗ ಮಲಗಕ್ಕೆ ಹೆಣ್ಣು ಒಟ್ಟಿನಲ್ಲಿ ಏನಾದ್ರೂ ಮಾಡಿ ನೀವಾಕ ಒಂದೇ ಒಂದು ಒಟ್ಟಿಗೆ ಕತ್ವಿ. ಆಗ ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕಲ್ಲ ಐದು ವರ್ಷ ನಾವು ಕುಂತೀವಿ, ನೀವು ಕುಸ್ಕೊಳ್ಳೇಬೇಕು. ಫುಟ್ಪಾತ್ ಟೀ ಕಾಫಿ ಮಾರೋ ಹುಡುಗ ಬೆಳಗಾಗದ್ರೊಳಗ 500,000 ನೋಡ್ಬೇಕಂತ ಆಸೆ ಪಡ್ತಾನೆ. ಅಷ್ಟೇ ಏಕೆ, ಈ ದೇಶದ ಬೆನ್ನಲ್ಲಿ ಬಂದಿರಲ್ಲ ರೈತ, ಭೂಮಿಗೆ ಬೀಜ ಹಾಕಿ ಫಸಲು ಕೈಗೆ ಬರೋದ್ರೊಳಗಾಗಿ ವರ್ಷಕ್ಕೆ ಲಕ್ಷ ಲಕ್ಷ ನೋಡ್ಬೇಕಂತ ಆಸೆ ಪಡ್ತಾನೆ. ನಾನು ನಿಮ್ಮ ಮುಸುಡಿಗಳನ್ನ ನಂಬ್ಕೊಂಡು ಓಟಿಗೆ 500,000 ರೊಕ್ಕ ಹಾಕಿರ್ತೀನಪ್ಪ, ಅದನ್ನೆಲ್ಲ ಹೆಂಗ ತೆಗಿಬೇಕು. ಅದನ್ನ ಬಿಟ್ಟು ನಮ್ಮ ಊರಿಗೆ ಒಂದು ಸರ್ಕಾರಿ ಶಾಲೆ ಮಾಡಿಸ್ಕೊಡ್ರಿ, ನಮ್ಮ ಓಣೆಗೆ ಚರಂಡಿ ಇಲ್ಲ ಚರಂಡಿ ಮಾಡಿಸ್ಕೊಡ್ರಿ, ರೋಡ್ ಕಿತ್ತಾಗಿದೆ ರೋಡ್ ಮಾಡ್ಕೊಡ್ರಿ, ಕರೆಂಟ್ ಇಲ್ಲ ಕರೆಂಟ್ ಹಾಕ್ಕೊಡ್ರಿ. ಇದಕ್ಕೆಲ್ಲ ರೊಕ್ಕ ಯಾರು ನಿಮ್ಮ ಅಪ್ಪ ಕೊಡ್ತಾ ಇಲ್ಲ. ಇದು ನಮ್ಮಂತ ರಾಜಕೀಯ ಲೆಕ್ಕಾಚಾರ ನಿಮ್ಮಂತವ್ರಿಗೆ ಅರ್ಥ ಆಗಲ್ಲ, ಅರ್ಥ ಮಾಡ್ಕೊಳ್ಳಕ್ಕೂ ನಮ್ಮಂತವ್ರು ಬಿಡೋದು ಇಲ್ಲ. ಯಾಕಂದ್ರೆ ಇದು ಕಲಿಯುಗ ಐತೆ, ತಲೆ ಹಿರೋರ್ ಕಲಿಯುಗ, ತಲೆ ಒಡೆಯೋರ್ ಕಲಿಯುಗ, ತಲೆ ಹಿಡಿಯೋರ್ ಕಲಿಯುಗ. ಇಂಥ ಕಲಿಯುಗದಲ್ಲಿ ಈ ಕಲಿಯುಗದ ಕಲಿ ಪುರುಷನನ್ನು ಎದುರು ಹಾಕಿಕೊಂಡು ಈ ಊರಲ್ಲಿ ಯಾವ ನನ್ನ ಮಗನ ಬದುಕಲ್ಲ. ಅಲ್ಲಾ ಸೇ ದೂರ ಕರ್ನ ಧಮ್ಕೆ ಮತ್ತೇನ ದುನಿಯಾ ಮೇರ ಹಾಯ್. ಜೀವನದಲ್ಲಿ ಭಯ ಬಂದ್ಬಿಟ್ಟು ಸುತ್ತ ಹುಡುಗರು ಇಟ್ಕೊಂಡು ಅಡ್ಡಾಡ್ತೀನಿ ನಾನು ನಿನ್ನ ಕಂಚಟ್ಟು. ನಾನು ಒಮ್ಮೆ ಹೊಡಿಬೇಕಂತ ಡಿಸೈಡ್ ಮಾಡಿದ್ರೆ ಸೈನ್ಯ ಎಷ್ಟೇ ದೊಡ್ಡದಿರ್ಲಿ ನುಗ್ಗಿ ಹೊಡಿತೀನಿ. ಕೆಂಡದಲ್ಲಿ ಹರಳಿದ ಕೆಂದಾವರೆಯಂತೆ ಹರಳಿ ನಿಂತಿರುವ ಕೆಂಪು ರೋಜ ಜಮೀನ್ದಾರ್ ಜೀವನ ಪೂಜಾ. ಏನು ಅವಳ ಮುದ್ದಾದ ಹೊರಗಣ್ಣಿನ ನೋಟ, ಒಮ್ಮೆ ನೋಡಿದರೆ ಮತ್ತೊಮ್ಮೆ, ಮತ್ತೊಮ್ಮೆ ನೋಡಿದರೆ ಮಗದೊಮ್ಮೆ ನೋಡಬೇಕೆನ್ನುವ ಅವಳ ಚಲುವ ಅಬ್ಬ. ಆ ಬ್ರಹ್ಮ ಕಣ್ಣಿಗೆ ನಿದ್ದೆ ಇಲ್ಲದ ತಿದ್ದಿ ತಿದ್ದಿ ತೀಡಿ ದರೆಗಿಳಿಸಿದಂತೆ ಕಾಣುತ್ತದೆ ಅವಳ ಅವಳು ನನಗೆ ಸಿಗದೆ ಹೋದರೆ ನಾನು ಕೊಡುವೆ ಅವಳಿಗೆ ಪ್ರತಿನಿತ್ಯ ನರಕದ ಕಾಟ. ಪೂಜಾ, ನಾನು ನಿನ್ನನ್ನು ನನ್ನ ಅರಮನೆಯ ಪಟ್ಟದ ರಾಣಿಯನ್ನಾಗಿ ಮಾಡಿಕೊಳ್ಳಬೇಕೆಂದು
ಪಣ ತೊಟ್ಟು ನಿಂತ ಈ ದಿಟ್ಟ ಧೀರನಿಗೆ ಧಿಕ್ಕಾರ ಹಾಕಿ ನನ್ನ ಎದುರಲ್ಲಿ ಆ ಬಡಬಿಕರ ಪ್ರೇಮನದ ತೆಕ್ಕಂದ ನಕ್ಕಲಲ್ಲಿ ಆಡ್ತೀರಿ ಇವರಲ್ಲ ಪಡ ನಡುವಿನ ವೈಯಾರಿ ಆದರೂ ನನಗೆ ಅದರ ಚಿಂತೆ ಇಲ್ಲ. ಪ್ರೀತಿ ಎಂಬ ನೀಲಿ ಗಗನದಲ್ಲಿ ಜೋಡಿ ಅಕ್ಕಿಗಳಿಗೆ ಹಾರಾಡ್ತಿರುವ ನಿಮಗೆ ಈ ವಿಕ್ರಮನ ಮೋಸದ ಬಲ ಬೀಸಿ ದೂರ ಮಾಡಲೇಬೇಕಲ್ಲ. ನಂತರ ನಾನು ನಿನ್ನನ್ನು ಸ್ವಂತ ಮಾಡಿಕೊಂಡು ನಿನ್ನಿಂದಲೇ ನಿನ್ನ ಅಣ್ಣನಿಗೆ ಮರಣದ ಮುಹೂರ್ತ ಬಿಟ್ಟು ನಿನ್ನ ಸರ್ವ ಆಸ್ತಿಯನ್ನು ನಾನು ದಕ್ಕಿಸಿಕೊಂಡು ರಾಜನಾಗಿ ಮೆರೆಯದಿದ್ದರೆ ನನ್ನ ಹೆಸರ ರಾಜ ರಾಜ ರಾಜವರ್ಮ ವಿಕ್ರಮನೇ ಅಲ್ಲ. ಇನ್ನು ಈ ಊರಲ್ಲಿ ನಾನು ನನ್ನದು ನನ್ನಿಂದಲೇ ಎನ್ನುವ ದುರಹಂಕಾರದಿಂದ ಕಪ್ಪಿ ಮೆರೆಯುತ್ತಿರುವ ಆ ನನ್ನ ಕುಲವರಿಯಾದ ವಿಶ್ವ ನಿನಗೂ ಸರಿಯಾದ ಸಮಯ ನೋಡಿ ಜೀವಂತ ಸಮಾಧಿ ಕಟ್ಟಿ ಆ ಸಮಾಧಿಯ ಮೇಲೆ ನನ್ನ ಸಾಮ್ರಾಜ್ಯ ಸ್ಥಾಪಿಸದೆ ಹೋದರೆ ನನ್ನ ಹೆಸರು ರಾಜ ರಾಜ ರಾಜವರ್ಮ ವಿಕ್ರಮ್ ಪಟೇಲನೇ ಅಲ್ಲ. ಓಹೋ ನಾನು ಮನದಲ್ಲಿ ಅನುಭವಿಸಿಕೊಳ್ಳಬೇಕೆಂದಿದ್ದ ಆ ಚಂದುಳ್ಳಿ ಚಂದ್ರ ಚಕೋರಿ ಚೆಲುವೆ ಪೂಜಾ ಕಾಲೇಜಿಗೆ ರೆಡಿಯಾಗಿ ಹಿತ್ತ ಕಾಲಿನ ಬರುತ್ತಿದ್ದಾಳೆ. ಬರಲಿ ಬರಲಿ, ನಾನು ಅವಳನ್ನು ಸ್ವೋಮೋಪಾಯದಿಂದ ಒಲಿಸಿಕೊಳ್ಳಲು ಪ್ರಯತ್ನಿಸುತ್ತೇನೆ. ಒಪ್ಪಿದರಂತೂ ಸರಿ, ಒಪ್ಪದಿದ್ದರೆ ಒತ್ತೈದು ಹೋದು ನನ್ನ ಆಸೆ ಈಡೇರಿಸಿಕೊಳ್ಳುವೆ. ಬ್ಯೂಟಿಫುಲ್ ಸ್ಟ್ರಕ್ಚರ್, ನಿನಗೆ ಹಬ್ಬ ಕೊಡುವ ಇವಳ ಸೌಂದರ್ಯ, ಮೋಡಗಳ ಟಿಕ್ಕೆ ಮಧ್ಯೆ ಉಂಟಾಗುವ ಮಿಂಚಿನ ಬಳ್ಳಿಗೆ ರಂಗು ಕೊಡುವ ಇವಳ ಅಂಗ ಸೌಂದರ್ಯಕ್ಕೆ ಆ ಕೊಡಗಿನ ಕಾವೇರಿ ಕೂಡ ಕರಗಿ ನೀರು ತೊಳೆಯನು, ಆ ಕಾಡಿನ ಮಯೂರಿ ಕೂಡ ಮರಗಿ ಇಷ್ಟೊಂದು ಅಂದ ತಂಬ ಚುಮ್ಮಿರುವ ಈ ಚೆಲುವಿನ ನನ್ನ ಜೀವನದಲ್ಲಿ ಒಮ್ಮೆ ಯಾವ್ದನ್ನು ತಟ್ಟಿ ಕಚ್ಚಿ ಮುತ್ತಾಡಲೇಬೇಕ. ನಿಲ್ಲೋ, ಜಾತಕ ಪಕ್ಷಿ ಮಳೆ ಹನಿ ನೀರಿಗಾಗಿ ಕಾದು ಕುಳಿತಂತೆ ನಾನು ಕೂಡ ನಿನ್ನ ನಿರೀಕ್ಷಣೆಗಾಗಿ ಕಾದು ಕುಳಿತಿರುವೆ. ಈ ರಣ ಹದ್ದಿನ ಮುಂದೆ ಅಂದದ ಹರೆಗಿಣಿಯಂತೆ ಅದೆಲ್ಲಿಗೆ ಹೊರಟಿರುವೆ. ನಿಲ್ಲು. ಒಂಟಿಯಾಗಿ ಹೋಗುತ್ತಿರುವ ಹೆಣ್ಣಿನ ತಡೆದು ನಿಲ್ಲಿಸಿದ ವಿಷಯವಿಲ್ಲದ ವಿನಾಕಾರಣ ನಿನ್ನಂತ ಹದಿಹರೆಯದ ಹುಡುಗಿರನ್ನು ತಡೆದು ಮಾತನಾಡಿಸಲು ನಾನೇನು ಕೆಲಸವಿಲ್ಲದ ಮೂತನಲ್ಲ. ನೋಡೇ, ನಿನ್ನ ಹತ್ರ ಒಂದು ಮುಖ್ಯವಾದ ಕೆಲಸವಾಗಬೇಕಾಗಿದೆ. ಮುಖ್ಯವಾದ ಕೆಲಸ ಅದು ನನ್ನ ಹತ್ರ, ಅದೇನಂತ ತಿಳಿಸಿ. ನೋಡು ಪೂಜಾ, ಅರ್ಥವಿಲ್ಲದ ವ್ಯರ್ಥ ಮಾತುಗಳನ್ನಾಡಿ ಸಮಯ ಹಾಳು ಮಾಡಲು ನನಗೆ ಇಷ್ಟವಿಲ್ಲ. ನೇರವಾಗಿ ವಿಷಯಕ್ಕೆ ಬರಿತೇನೆ, ಕೇಳೋ. ನೋಡು ಚಿನ್ನ, ನೀನು ಮನಸ್ಸು ಮಾಡಿ ವಿಕ್ರಮನ ಬಾವು ಬಂಧನದಲ್ಲಿ ಬಂದಿಯಾಗಿ ನನ್ನ ಕಾಮತೃಷ ತೀರಿಸಿದರೆ ನಿನಗೆ ದೊರಕುವುದು ಈ ಅರಮನೆಯ ರಾಣಿಯ ಪಟ್ಟ. ಇಲ್ಲದೆ ಹೋದರೆ ನಾ ಕಟ್ಟಿವೆ ನಿನ್ನ ಶೀಲಕ್ಕೆ ಚಟ್ಟ. ಒಂದು ಒಂಟಿ ಹೆಣ್ಣಿನ ಬಗ್ಗೆ ಬಾಯಿಗೆ ಬಂದಂತೆ ಮಾತಾಡ್ತಾ ಇದೆಯಲ್ಲ, ನೀನು ಕಳೆದಾಕ್ಷಣ ಬಂದು ನಿನಗೆ ಸುಖ ನೀಡೋದಕ್ಕೆ ಹೆಣ್ಣನ್ನ ಏನು ಅಂತ ತಿಳ್ಕೊಡ್ತೀಯ, ನಿನ್ನ ಕಾಲಡಿಯಲ್ಲಿ ಹಾಕಿ ತುಳಿಯುವಂತ ಮಣ್ಣು ಅಂತ ತಿಳ್ಕೊಡ್ತೀಯ. ಹೆಣ್ಣು ಈ ಸಮಾಜದಲ್ಲಿ ಪತಿವ್ರತೆಯಾಗಿ ಬಾಳಬೇಕು ಅಂತ ಆಸೆ ನೆನೆಸ್ಕೊಂಡಿರ್ತಾಳೆ. ಪತಿರತೆಯ ಪದದ ಅರ್ಥ ಗೊತ್ತೇನೆ ನಿನಗೆ? ಪತಿರತೆ ಪತ್ನಿಯಾದವಳು ನಾನು ನನ್ನದು ನನ್ನಿಂದಲೇ ಎನ್ನುವುದನ್ನು ಬಿಟ್ಟು ತನ್ನವನಿಗಾಗಿ ತನ್ನತನವನ್ನು ಮುಡುಪಾಗಿ ಇಟ್ಟು ಪತಿಯೇ ದೇವರು, ಪತಿಗಿಂತ ಮತ್ತೊಬ್ಬ ದೇವರಿല്ലെಂದು ಪೂಜಿಸುತ್ತಾಳಲ್ಲ, ಅವಳ ಕಣೆ ಪತಿರತೆ. ಪತಿಯ ಕಷ್ಟದಲ್ಲಿದ್ದಾಗ ನಿನಗೆ ನಾನು ಎಂದು ಕೈ ಜೋಡಿಸಿ ಜೀವನ ಪೂರ್ತಿ ಕಷ್ಟ ಸುಖದಲ್ಲಿ ನಿಲ್ಲುತ್ತಾಳಲ್ಲ, ಅವಳ ಕಣೆ ಪತಿರತೆ. ಅಷ್ಟೇ ಏಕೆ, ಪತಿಯ ಶ್ರೀ ರಕ್ಷೆಗಾಗಿ ಸದಾ ದೇವರಲ್ಲಿ ಹೋಗಿ ಬೇಡಿ ಪತಿಗೋಸ್ಕರ ವ್ರತ ಮಾಡ್ತಾಳಲ್ಲ, ಅವಳ ಕಡೆ ನಿಜವಾದ ಪತಿರತೆ. ನಿನ್ನಂತ ಟಿಕ್ ಟಾಕ್ ರೀಲ್ಸ್ ಮಾಡೋ ರೀಲ್ಸ್ ರಾಣಿಯರಲ್ಲ. ಪತಿರತೆ ಗಂಡನೆದರಿಗೆ ಗರತಿಯಂತೆ ಪೋಚ್ ಕೊಟ್ಟು ಗಂಡ ಮನೆಯಿಂದ ಕೆಲಸಕ್ಕೆ ಹೋದ ತಕ್ಷಣ
ಮಿಂಗನದ ಸರಸವಾಡುವ ಸೂಳೆಯರೇ ತುಂಬಿ ತುಳುಕಾಡುತ್ತಿರುವಾಗ ಈ ನೆಲ್ಲಿದ ಈ ಸಮಾಜದಲ್ಲಿ ನಿನ್ನಂತ ಗರತಿಯರಿಗೆ ಜಾಗ. ಸುಮ್ಮನೆ ಹಠ ಮಾಡದೆ ಪುಟ್ಟು ಹೇಳ್ತಿರುವ ನನ್ನ ಕಾಮಜಾಲೆಯನ್ನು ನಂದಿಸಿ ಬಾರ, ನಂದಿಸಿ ಬಾ. ದೂರ ಸರಿದಂತೆ ಮಾತಾಡೋ ಕಾಮಕ. ನೋಡು, ನಾನು ನನ್ನನ್ನ ದೂರದಿಂದ ನೋಡಿದ್ರೆ ಮಾತ್ರ ಸುರಸುಂದರಿ, ಆದ್ರೆ ನನ್ನ ಹತ್ರ ಬಂದ ನೀನು ಕಣಿತಿದ್ದೆ. ಆದ್ರೆ ನಿನ್ನ ಪಾಡಿಗೆ ನಾನು ಚಾಮುಂಡೇಶ್ವರಿ. ಹ, ಚಾಮುಂಡಿ ಎಲ್ಲಿ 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 ಕಟ್ಟಿ ಚಾಮುಂಡಿ. ಇಲ್ಲೇ ಹೊತ್ತು ಬರ್ತಿದ್ದಾರಲ್ಲಪ್ಪ ನಮ್ಮವ್ವ ಚಾಮುಂಡಿ ತಾಯಿ. ಅಪ್ಪ ನೋಡು, ಕೈಯಲ್ಲಿ ತ್ರಿಶೂಲ ಎಷ್ಟು ಹೊತ್ತಾಗೈತೆ, ಕಟ್ಟ ನೋಡಿ ಎಷ್ಟು ಚೂಪೈತೆ. ಶುಕ್ರವಾರ ಬಂತಂದ್ರೆ ಸಾಕು ನಮ್ಮ ತಾಯಿ ಚೋಡಂ, ಅದು ಏನು ಖುಷಿನ ನೋಡ್ರ ನೋಡ್ರ ನಮ್ಮ ತಾಯಿ ಅದೆಷ್ಟು ನಗುತ್ತಾಳೆ. ಏನೇ ಕಾಳ ಚಾಮುಂಡಿ ತಾಯಿ ಇಲ್ಲೇ ಉದ್ಭವಿಸ್ಬಿಟ್ಟಾಳ ಕಣೋ. ಬೇಗ ಹಣ್ಣು ಕಾಯಿ ತಂಬರ ತಾರ ಹಚ್ಚ. ನೋಡು ನೋಡು ಕಣ್ಣಾರೆ ನಿಂತಿಯಳು, ನಗುತ್ತ ಚಾಮುಂಡಿ ನಿಂತಿಯಳು. ನೋಡು ನೋಡು ಕಣ್ಣಾರೆ ನಿಂತಿಯಳು. ಅಮ್ಮ ತಾಯಿ ಜಗದ ಜನನಿ, ಜಗತ್ತನ್ನೇ ರಕ್ಷಿಸುವ ರಕ್ಷಕಿ, ಈ ನಿನ್ನ ಮಗನನ್ನು ಕ್ಷಮಿಸಿ ನನ್ನನ್ನು ಇಲ್ಲಿಂದ ಕಳಿಸಿಕೊಡುತ್ತಾಯಿ. ನೀನು ಅಂದುಕೊಂಡ ಹಾಗೆ ನಾನಂತವನಲ್ಲ ತಾಯಿ. ಏನೋ ಈ ನಾಟಕದಲ್ಲಿ ಹಾಗೆ ಸನ್ನಿವೇಶ ಬಂತು, ಹಾಗೆ ಅಭಿನಯಿಸಿದೆ ಅಷ್ಟೇ ತಾಯಿ. ನಾನೇನೋ ಬರುತ್ತೇನೆ. ಅಣ್ಣ ಏನಂದಣ್ಣ? ನಾನು ಎದುರು ಹೋಗ್ತೀನಿ ಅಂದಿನಲ್ಲ, ನೀನ್ ಎದುರಲ್ಲ ಬಾರಣ. ದಾರಿ ನಿಂತ್ರ ಚಾಮುಂಡಿ ಹೌತಾಳ ನೋಡಿ ಬಾರಣ. ಎದರ್ಕೆ ಇಲ್ಲ ಅಂತ ಗೊತ್ತಾಗುತ್ತೆ. ಅಲ್ಲಿ ನಿನಗೆ ಎರಡು ಕೈ ಕಾಣುತ್ತ ಅನ್ಸುತ್ತಲ್ಲ, ಈ ಜಗದಲ್ಲಿ ನಿಂತ್ಕೊಂಡು ನೋಡ್ ಬಾರಣ. ನೋಡೋಣ, 1 2 3 4 5 6 7 8 9 10 10 ಕೈ ಅಣ್ಣ. ಒಂದಲ್ಲ ಎರಡಲ್ಲ 10 ಕೈ. ನೋಡೋಣ ಕೈಯಲ್ಲಿ ತ್ರಿಶೂಲ ಎಷ್ಟು ಉದ್ದ ಐತೆ, ಖಡ್ಗ ನೋಡೋಣ ಹೆಂಗೈತೆ, ಬಾಣ ನೋಡೋಣ ಎಷ್ಟು ಫೋರ್ಸ್ ಆಗೈತೆ. ಎಲ್ಲಾ ಕೈ ಫುಲ್ ಇದೆ ಅಣ್ಣ, ಆದ್ರೆ ಒಂದೇ ಒಂದು ಕೈ ಮಾತ್ರ ಖಾಲಿ ಇದೆ. ಆ ಕೈಯಲ್ಲಿ ನನ್ನ ಶಿರ. ಅಪ್ಪ ಬೇಡಪ್ಪ ತಾಯಿ, ನಾನ್ ಬರ್ತೀನಿ ತಾಯಿ. ಅವ್ರೇನೋ ಹೇಳಿದಂತ ನೀನ್ ತಲೆ ಕಳ್ಸ್ಕೊಂಬೇಡ. ನಾನ್ ಬರ್ತೀನಿ ತಾಯಿ, ನಾನು ಅಂತವನಲ್ಲ. ಏ ವಿಜಯನ, ತಾಯಿ ಕೋಪ ಮಾಡ್ಕೊಂಡು ಬಿಟ್ಟ. ತಾಯಿಗೆ ವಾದ್ಯ ಅಂದ್ರೆ ತುಂಬಾ ಇಷ್ಟ, ಅದರಲ್ಲೂ ಊರಿಮೆ ಅಂದ್ರೆ ತುಂಬಾ ಇಷ್ಟ. ಗಟ್ಟಳ ನಾನಿನ್ನು ಬರ್ತೀನಿ. ಆಯ್ತು ನೋಡು. ಮ್ಯೂಸಿಕ್ ಕೊಡ್ರೆ. ದಿ ವರ್ಲ್ಡ್ ಬೆಸ್ಟ್ ಇಂಡಿಯನ್ ಜಾಸ್ ಪರ್ಫಾರ್ಮರ್. ಏನಲ್ಲ ಚಿನಾಲಿ ಎಣ್ಣೆ ತಲೆಗೆ ಮಲ್ಲಿಗೆ ಮುಡಿದು ಮನೆಗೆ ಮುಸೆ ತಿಕ್ಕೋ ಹೆಂಗ್ಸು ನಿನದು. ನಿನಗೆ ಇಷ್ಟೊಂದು ಟೆಂಪರ್ ಇರ್ಬೇಕಾದ್ರೆ ಇನ್ನು ನಾನು ತೊಡೆ ತಟ್ಟೆ ಮೀಸಂದಿರುವ ಗಂಟು ಕಡೆ ನನಗೆ ನೆಕ್ಸ್ಟ್ ಟೆಂಪರ್ ಇರ್ಬೇಡ. ಚಾಮುಂಡೇಶ್ವರಿ ಅಂತ ಚಾಮುಂಡೇಶ್ವರಿ ಅಲ್ಲ, ನಿನ್ನಂತ ಚಂಡಿ ಚಾಮುಂಡಿ ಅಂದ್ರೆ ನನಗೆ ತುಂಬಾ ಇಷ್ಟ. ಅದರಲ್ಲೂ ಪದೇ ಪರತಿ ಗರತಿ ಎಂದು ಎದೆ ನಿಗರ್ತಿ ಹೇಳುವ ನಿನ್ನಂತ ಗರತಿಯರಿಗೆ ಈ ಕ್ರಮನ ಮೋಸದ ಬಲ ಬೀಸಿ ಸುಮ್ಮನಿನ ವೇದ ಪುರಾಣಗಳನ್ನು ಎಳೆದೆ ಬಂದು ಒಂದಾಗಿ ಬಿಡಿ ಈ ಮನ್ಮಥ ರಾಜನೊಂದಿಗೆ. ಅದೆಂದಿಗೂ ಸಾಧ್ಯವಿಲ್ಲ ಕಣೆ. ನಿನ್ನಂತ ಕಾಮಕರಿಗೆ ನನ್ನ ದೇಹವನ್ನು ಅರ್ಪಿಸಿದ್ದೆ ಆದ್ರೆ ಅದು ನಮ್ಮ ಹೆಣ್ಣು ಕುಲಕ್ಕೆ ಅವಮಾನ. ಲೈ, ಹೆಣ್ಣಿನ ಬಗ್ಗೆ ನಿನಗೇನೆ ಗೊತ್ತು ಮಣ್ಣು. ಹೆಣ್ಣು ಕುಲ ಅಂತ ಹೆಣ್ಣು ಕುಲ ಲೈ. ಹೆಣ್ಣು ನಮ್ಮ ದೇಶದ ಕಣ್ಣು. ಈ ಭಾರತ ದೇಶದಲ್ಲಿ ಎಂತೆಂತ ಮಹತ್ತಾಯರು ಜನ್ಮ ತಾಳಿದ್ದಾರೆ ಎಂದು ಗೊತ್ತೇನೆ. ಅದು ನಮ್ಮ ಕರ್ನಾಟಕದಲ್ಲಿ ಎಂತೆಂತ ಮಹತ್ತಾಯರು ಹುಟ್ಟಿದ್ದಾರೆ ಗೊತ್ತೇನೆ. ಹೆಣ್ಣು ಕುಲ ಅಂತ ಹೆಣ್ಣು ಕುಲ ಲೈ. ಸುಮಾರು ವರ್ಷಗಳ ಕಾಲ
ಬ್ರಿಟಿಷರ ಆಡಳಿತದಲ್ಲಿದ್ದ ಕಿತ್ತೂರು ಸಂಸ್ಥಾನವನ್ನು ತನ್ನದಾಗಿಸಿಕೊಂಡು ಕೊಳ್ಳಬೇಕೆಂದು ಬ್ರಿಟಿಷರನ್ನು ಸದೆ ಬಡಿದು ನಮ್ಮ ಈ ದೇಶದಿಂದ ಹೊರ ಹಾಕಿದಳಲ್ಲ ಆ ಕಿತ್ತೂರು ರಾಣಿ ಚೆನ್ನಮ್ಮ ಅವಳ ಕಣೆ ಹೆಣ್ಣು ಅಷ್ಟೇ ಏಕೆ 7 ಸುತ್ತಿನ ಸುಭದ್ರವಾದ ಕಲ್ಲಿನ ಕೋಟೆಯನ್ನು ಕಾಯುತ್ತಿದ್ದ ಕಾವಲುಗಾರನ ಹೆಂಡತಿ ತನ್ನ ಗಂಡ ಮನೆಗೆ ಊಟಕ್ಕೆ ಬಂದಾಗ ನೀರಿಲ್ಲವೆಂದು ನೋಡಿ ನೀರು ತರಲು ಕೋಟೆ ಒಳಗೆ ಹೋದಾಗ 5 ಸೈನಿಕವನ್ನು ನುಗ್ಗುವುದನ್ನು ನೋಡಿ ತನ್ನ ಗಂಡನಿಗೆ ಹೇಳಿದರೆ ಒಟ್ಟು ಮಾಡುವುದನ್ನು ನಿಲ್ಲಿಸುತ್ತಾನೆ ಎಂದು ಗಂಡನಿಗೆ ಹೇಳಿದಲ್ಲಿ ಮನೆಯಲ್ಲಿದ್ದ ಒಣಕೆಯನ್ನು ತೆಗೆದುಕೊಂಡು ಹೋಗಿ ಸೈನಿಕರನ್ನು ಸೆದೆ ಬಡಿದು ಹಾಕ್ತಾಳಲ್ಲ ಆ ಒಣಕೆ ಒಬ್ಬವ ಆ ತಾಯಿ ಕಡೆ ಹೆಣ್ಣು ಅಷ್ಟೇ ಏಕೆ ಈ ಕಲಿಯುಗದಲ್ಲಿ ಇಂಥ ಕೆಟ್ಟ ಸಮಾಜದಲ್ಲಿ 100 ಟೀಕೆಗಳಿಗೆ ಎದಗುಂದದೆ ಒಂಟಿ ಹೆಣ್ಣಾದರೂ ಸರಿ ಎದರದ ಸುತ್ತಮುತ್ತಲ ಸೋದರನ ಜೊತೆಗಿಟ್ಟುಕೊಂಡು ನಮ್ಮ ಕನ್ನಡ ಶಾಲೆಗೂ ಸುಣ್ಣ ಬಣ್ಣ ಬೆಳೆದು ಸುಂದರಗೊಳಿಸಿದಳಲ್ಲ ನಮ್ಮ ನಾನು ಅಕ್ಕ ಕಣೆ ಮಹಾ ಹೆಣ್ಣು ಅಂತ ಹೆಣ್ಣುಗಳೇನಾದರೂ ನನ್ನ ಎದುರಿಗೆ ಈಗ ಬಂದರೆ ಅವರ ಪಾದ ತೊಳೆದು ಆ ನೀರು ಕುಡಿದು ನನ್ನ ಪಾಪ ತೊಳೆದುಕೊಳ್ಳಲು ಹೊರತು ನಿನ್ನಂತ ಅರ್ಧ ಬರ್ಧ ಬಟ್ಟೆ ಹೊತ್ತು ಟಿಕ್ ಟಾಕ್ ರೀಲ್ಸ್ ಮಾಡೋ ರೀಲ್ಸ್ ಕಂಡ್ರೆ ನನಗೆ ಆಗಲ್ಲ. ಹೆಣ್ಣು ಕುಲ ಹೆಣ್ಣು ಕುಲ ಕಾಮಾರ ಕಣ್ಣಿಗೆ ಕಾಣುವ ಜಗತ್ತೆಲ್ಲ ಹಳದಿಯೇ ಬಂತೆ ನಿನ್ನ ಕಣ್ಣಿಗೆ ಕಾಣುವ ಹೆಣ್ಣುಗಳೆಲ್ಲ ಸುಳ್ಳು ಅಂತ ತಿಳ್ಕೊಂಡಿದ್ದೀಯ ನೋಡು ನಿನಗೆ ಜನ್ಮ ಕೊಟ್ಟ ತಾಯಿ ಒಂದು ಹೆಣ್ಣು ನಿನ್ನ ಜೊತೆಗೆ ಹುಟ್ಟಿರುವ ಅಕ್ಕ ತಂಗಿರುವ ಒಂದು ಹೆಣ್ಣು ಅವರೆಲ್ಲ ನನ್ನ ಮನೆಯ ಮಹಾಲಕ್ಷ್ಮಿ ಅನ್ನೋದನ್ನ ಮರಿಬೇಡ. ಎಲೆ ಲುಚ್ಚ ನನ್ನ ಮಗನೇ ಬಿಡಲೇ ಮೊದಲು ಕೈಯನ್ನ ಇಲ್ಲದಿದ್ದರೆ ನಿನ್ನ ರುಂಡವನ್ನು ಚೆಂಡಾಡಬೇಕಾಗುತ್ತದೆ. ಎಚ್ಚರಿಕೆ ಮಗನೇ. ನಾಳೆ ಇವಳ ಜೊತೆ ಕಾಮದ ಚಕ್ಕಂದು ಆಡುತ್ತಿರುವಾಗ ಶಿವ ಪೂಜೆಯಲ್ಲಿ ಕರಡಿ ಬಂದಂತೆ ಬಂದು ತಡೆದು ಬಿಟ್ಟಿಯಲ್ಲೋ ನಾ ಮಾಡ್ದ ನನ್ನ ಮಗನೇ. ಯಾರು ನೀನು? ನಾನು ಯಾರ ಲುಚ್ಚ ನನ್ನ ಮಗನೇ. ನಾನು ಕಣ್ಣಿಡಿದರೆ ವಾಲ್ಮೀಕಿ ನಾಯಕ, ಕಟ್ಕ ಹಿಡಿದರೆ ಮದಕರಿ ನಾಯಕ. ಇನ್ನು ಶಾರ್ಟ್ ಅಂಡ್ ಸ್ವೀಟ್ ಆಗಿ ಹೇಳ್ಬೇಕಂದ್ರೆ ಕನ್ನಡದ ಕಿಚ್ಚನ ಹುಚ್ಚ ಅಭಿಮಾನಿಗಳು ಒಬ್ಬ ಪೆನ್ನು ಹಿಡಿದು ಬಿಳೆ ಹಾಳೆ ಮೇಲೆ ಗೀಚುವವನು ನಿನಗೆ ಇಷ್ಟೊಂದು ಧೈರ್ಯ ಸಾಹಸ ಇರ್ಬೇಕಾದ್ರೆ ಇನ್ನು ನಾನು ಲಾಂಗ್ ಹಿಡಿದು ನಿಮ್ಮಂತವರ ಹಣೆ ಬರವ ಬರೆಯುವ ಕಿರಾತಕ ನಾನು. ನನಗೆ ನೆಚ್ಚಿನ ಧೈರ್ಯ ಸಾಹಸ. ಇವನಿಗೆ ಬರೀ ಪೆನ್ನು ಒಂದೇ ಲಕ್ಷಣ ಹಿಡಿಯಕ್ ಬರೋದು. ನಿನ್ನಂತ ಕಿರಾತಗಳನ್ನು ಕೊಚ್ಚಿ ಹಾಕಕ್ಕೆ ಆ ಮಚ್ಚು ಸಹ ಹಿಡಿಯಕ್ ಬರುತ್ತದೆ. ವರವಾ ಮೆಚ್ಚಿದ ಕಣ ನಿನ್ನ ಧೈರ್ಯವನ್ನು. ಮೊನ್ನೆ ಹುಟ್ಟಿ ನಿನ್ನೆ ಕಂಡ್ಬಿಟ್ಟು ಇಂದು ಹಾಲು ಕುಡಿದು ಬಂದಿರುವ ತುಟಿನೇ ಸರಿಯಾಗಿ ಒಣಗಿಲ್ಲ. ಅಂತಹದರಲ್ಲಿ ನೀನು ನನ್ನ ಕೊಚ್ಚಿ ಹಾಕಿವೇನಲ್ಲೇ ಲುಚ್ಚ ನನ್ನ ಮಗನೇ. ಪರರ ಸುದ್ದಿ ನನಗೆ ಏಕೆಂದ್ರೆ ಇಲ್ಲಿಂದ ಪರರಿಯಾದರೆ ನಿನ್ನ ಪ್ರಾಣವಾದರೂ ಉಳಿದಿತು. ಇಲ್ಲದ ಹೋದರೆ ನಿನ್ನ ಶಿಲ ಹಾರಿ ಹೋಗುವುದು ಸ್ಮಶಾನದ ಕಡೆಗೆ. ಪರಾರಿ ಆಗಬೇಕಾದವನು ನಾನೆಲ್ಲ ಕಣೋ ನೀನು.
ಸೃಷ್ಟಿಸಿ ಅವರ ಬಾಳನ್ನೇ ಹಾಡು ಹೋಗಲಲ್ಲಿ ಹಾಳು ಮಾಡುವ ನಿನ್ನಂತ ಕಿರಾತಕರನ್ನು ಸದೆ ಬಡಿಯಲೆಂದು ಬಂದಿರುವ ಸೈನಿಕ ಕಣವ ಸೈನಿಕ. ಸೈನಿಕ ನಿನ್ನಂತ ಸೈನಿಕರನ್ನು ನನ್ನ ಮನೆ ಕಾಯುವ ಕಾವಲುಗಾರರನ್ನಾಗಿ ಮಾಡಿಕೊಳ್ಳಬಲ್ಲ ಈ ಚಲದಂಕ ಮಲ್ಲ ಮಲ್ಲ. ಕಂಡು ಕಾಣದೆ ಹೋದರೆ ನಿನ್ನ ಪ್ರಾಣವಾದರೆ ಉಳಿದಿತು, ಇಲ್ಲದ ಹೋದರೆ ನಿನ್ನ ಶಿರ ಹಾರಿ ಹೋಗುವುದು ಸ್ಮಶಾನದ ಕಡೆಗೆ. ಕಂಡು ಕಾಣದಂತೆ ಹೋಗಲು ನನ್ನೇನು ಸಣ್ಣನೆಂದು ತಿಳಿದಿರುವೆನೋ ಲುಚ್ಚನ ಮಗನೇ. ಭಾರತ ದೇಶದಲ್ಲಿ ಹುಟ್ಟಿ ಕನ್ನಡದ ಬಾವುಟವನ್ನು ನೆಟ್ಟಿ ಚಿತ್ರದುರ್ಗವನ್ನು ಆಳಿದ ವೀರ ಮದಕರಿ ನಾಯಕರ ವಂಶದಲ್ಲಿ ಹುಟ್ಟಿ ಬಂದಂತ ಗಂಡಿಗಲೇ ಲೇ ಮಗನೇ ಸರ್ಪದ ಬಾಯಿಗೆ ಸಿಲುಕಿದ ದರ್ಪದಿಂದ ಮಾತನಾಡುತ್ತಿರುವ ನಿನ್ನನ್ನು ಅಡ್ಡಡ್ಡ ಸೇರಿ ಕಾಳಿ ದೇವಿಗೆ ರಕ್ತಾಭಿಷೇಕ ಮಾಡಿಬಿಡಿವೆ. ಲೇ ಪೆದ್ದ ನನ್ನ ಮಗನೇ, ಈ ನಿನ್ನ ರುಂಡ ಮುಂಡ ಬೇರೆ ಆಗೋದಕ್ಕಿಂತ ಮುನ್ನ ನೆನೆಸಿಕೊ ನಿನ್ನ ಜನ್ಮವೆತ್ತ ತಂದೆ ತಾಯಿಯರನ್ನ. ಹಲೋ, ಯಾರು? ಸರಿ, ಓಕೆ, ನಾನು ಈಗಲೇ ಬರ್ತೇನೆ. ಇನ್ನ 10 minutes ಅಲ್ಲಿ ಸ್ಪಾಟ್ ಅಲ್ಲಿ ಇರ್ತೀನಿ. ಓಕೆ, ಆ ಡೀಲ್ ಯಾವುದೇ ಕಾರಣಕ್ಕೂ ಮಿಸ್ ಆಗಬಾರ್ದು. ಈಗಲೇ ಬರ್ತೀನಿ. ಅಲ್ಲೇ ಬಚ್ಚ ನನ್ನ ಮಗನೇ, ನಿನ್ನ ಪ್ರಾಣವೆಂಬ ಪಕ್ಷಿ ಯಮಲೋಕಕ್ಕೆ ಹಾರಿ ಹೋಗಬೇಕೆನ್ನುವಷ್ಟರಲ್ಲಿ ಫೋನ್ ಬಂದು ನಿನ್ನ ಪ್ರಾಣ ಉಳಿಸಿಬಿಟ್ಟಿತ್ತು. ಬದುಕಿಕೋ ಮಗನೇ, ಬರುತ್ತೇನೆ, ಮತ್ತೆ ಬರುತ್ತೇನೆ. ಪ್ರೀತಮ್, ನೀವೇನಾದ್ರೂ ಸ್ವಲ್ಪ ಹೊತ್ತಿನ ಬರದೆ ಹೋಗಿದ್ರೆ ನನ್ನ ಮಾನ ಪ್ರಾಣದ ಹಾಳಾಗಿ ಹೋಗ್ತಾ ಇತ್ತು. ನಿಮಗೆ ಅದೆಷ್ಟು ಕೋಟಿ ಥ್ಯಾಂಕ್ಸ್ ಹೇಳಿದ್ರು ಕೂಡ ಕಳೆದ. ಅಷ್ಟೊಂದು ದೊಡ್ಡ ಮಾತನಾಡಬೇಡ ಪೂಜಾ. ನಾನೇನು ಅಂತ ದೊಡ್ಡ ಕಾರ್ಯವೇನು ಮಾಡಿರಲಿಲ್ಲ. ಅದರಲ್ಲಿ ನೀನೇಕೆ ಎಷ್ಟು ಬೇಗ ಕಾಲೇಜಿಗೆ ಬಂದಿರು? ದಡಿ, ನಾನು ನೀವಿಬ್ರು ಈ ಸರಿ ರಾಜ್ಯ ಮಟ್ಟದ ಡ್ಯಾನ್ಸಿಂಗ್ ಕಾಂಪಿಟೇಷನ್ಗೆ ಸೆಲೆಕ್ಟ್ ಆಗಿದೀವಿ ಅನ್ನೋದು ಗೊತ್ತು ತಾನೆ? ಹೌದು ಪೂಜಾ, ಆ ವಿಷಯ ನನಗೆ ನಿನ್ನೆ ಗೊತ್ತಾಯಿತು. ಅದಕ್ಕೆ ದಡಿ, ಕಾಲೇಜಿಗೆ ಹೋಗೋದ್ರೊಳಗಾಗಿ ನಿಮ್ಮ ಜೊತೆಲಿ ಪ್ರಾಕ್ಟೀಸ್ ಮುಗಿಸಿ ಆನಂತರ ಕಾಲೇಜಿಗೆ ಹೋದ್ರೆ ಆಯ್ತು ಅಂತ ಬಂದೆ. ಆದ್ರೆ ಅಷ್ಟೊತ್ತಲ್ಲಿ ಹೀಗೆ ದೊಡ್ಡ ಘಟನೆಗಳು ಹೋಯ್ತು. ಹೋಗಲಿ ಬಿಡು ಪೂಜಾ, ಇಂತಹ ಘಟನೆಗಳ ಬಗ್ಗೆ ನಾವು ತಲೆ ಕೆಡಿಸಿಕೊಳ್ಳಬಾರದು. ನಮ್ಮ ಕಾಲೇಜಿನ ಕೀರ್ತಿ ಪ್ರತಿಷ್ಠೆಯನ್ನು ಎತ್ತಿ ಹಿಡಿಯುವುದು ನಮ್ಮ ಕೈಯಲ್ಲಿದೆ. ಹೇಗಾದರೂ ಮಾಡಿ ಈ ಡ್ಯಾನ್ಸ್ ಸ್ಪರ್ಧೆಯನ್ನು ನಾವು ಗೆಲ್ಲಲೇಬೇಕು. ಹೌದು, ಅದಕ್ಕಾಗಿ ಈಗಿರೋ ಸ್ವಲ್ಪ ಟೈಮ್ನಲ್ಲಾದ್ರೂ ನಾವು ಆದಷ್ಟು ಚೆಂದಾಗಿ ಪ್ರಾಕ್ಟೀಸ್ ಮಾಡಬೇಕು. ಹೌದು ಪೂಜಾ, ನೀನು ಹೇಳುತ್ತಿರೋದು ನಿಜ. ಈ ಕಲೆ ಮತ್ತು ರಾಜಕೀಯ ಎಂಬುದು ಎಲ್ಲರನ್ನು ಕೈಬೀಸಿ ಕರೆಯುವುದಿಲ್ಲ, ಅದು ಕೆಲವರನ್ನು ಮಾತ್ರ ಆಯ್ಕೆ ಮಾಡುತ್ತದೆ. ಅದರಂತೆ ನಮ್ಮ ಕಾಲೇಜಿನವರು ನಮ್ಮಿಬ್ಬರ ಕಲೆಯನ್ನು ಗುರುತಿಸಿ ನಮ್ಮಿಬ್ಬರನ್ನು ಆಯ್ಕೆ ಮಾಡಿರುವುದು ನಮ್ಮ ಅದೃಷ್ಟ. ಈ ನಿಮ್ಮ ಮಾತು ನಿಜವಾಗ್ಲೂ ಸತ್ಯ. ಒಂದೇ ಈ ಅದೃಷ್ಟ ಸಿಕ್ಕಿದ್ದು ನಮ್ಮ ಭಾಗ್ಯವೇ ಸರಿ. ಅದರಲ್ಲಿ ಪೂಜಾ, ನಿನ್ನ ವಿದ್ಯಾಭ್ಯಾಸ ಹೇಗೆ ನಡೆಯುತ್ತಿದೆ? ಹೇಗೆ ನಡೀತಾ ಇದೆ ಅಂದ್ರೆ 2 ದೋಣಿಗಳ ಮೇಲೆ ಪಯಣ ನಡೆಸಿದಂತಾಗ್ತಾ ಇದೆ. ನೋಡು ಪೂಜಾ, ಯಾವುದೇ ಕಾರಣಕ್ಕೂ ನಮ್ಮ ಮನಸ್ಸನ್ನು ಚಂಚಲಗೊಳಿಸಿಕೊಳ್ಳಬಾರದು. ಏಕೆಂದರೆ ಈ ವಿದ್ಯೆ ಮತ್ತು ಕಲೆ ಎನ್ನುವುದು ನಮ್ಮ 2 ಕಣ್ಣುಗಳಿದ್ದಂತೆ. ಆ 2ರಲ್ಲಿ ಯಾವುದೇ ಒಂದು ಕಣ್ಣನ್ನು ಕಳೆದುಕೊಂಡರೆ ನೋವಾಗೋದು ನಮಗೆ ಗೊತ್ತೇ. ಹೌದು, ಅದಕ್ಕೋಸ್ಕರ ತಾನೆ ಇದೆರಡರಲ್ಲೂ ಕೂಡ ಪಾಸ್ ಆಗ್ಬೇಕು ಅಂತ ನಾನು ಕೂಡ ಶ್ರದ್ಧೆಯಿಂದ ಓದ್ತಾ ಇದ್ದೀನಿ. ಓದೋದು ನನ್ನ ಧರ್ಮ, ಫಲ ಕೊಡುವುದು ದೇವರಿಗೆ ಬಿಟ್ಟದ್ದು. ನೋಡು ಪೂಜಾ, ವಿದ್ಯೆಗಾಗಿ ಸರಸ್ವತಿ ದೇವಿಯನ್ನು, ನೃತ್ಯಕ್ಕಾಗಿ ಕಲಾದೇವಿಯನ್ನು ಪ್ರಾರ್ಥನೆ ಮಾಡಿದರೆ 2ರಲ್ಲೂ ಜಯ ನಮ್ಮದೇ. ಆಯ್ತು ಪ್ರೀತಿ, ಹಾಗಾಗಿ ಇನ್ನೇಕೆ ತಡ, ಆದಷ್ಟು ಬೇಗ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡೋದು. ಹಾಗಾದರೆ ಇನ್ನೇಕೆ ತಡ ಪೂಜಾ, ಈ ಮೊದಲ ದಿನದ ಮೊದಲ ಗೆಜ್ಜೆಯ ನಾದದೊಂದಿಗೆ ಆ ಕನ್ನಡದ ಕಲಾ ಅಭಿಮಾನಿಗಳ ಮೆಚ್ಚುವಂತೆ ನಾವು ನವಿಲುಗಳಂತೆ ನರ್ತಿಸೋಣ. ಓಕೆ ಪ್ರೀತಮ್. ಜೀವಕ್ಕೆ ಜೀವ ಕೊಡುವೆ, ಜೀವ ಹೋದ ಜೊತೆ ಇರುವೆ. ಈ ಲೋಕ ಮರೆಯದೆ ನೆನೆಯುವ ಹೊಸ ಇತಿಹಾಸವ ನಲ್ಲೆನ ಬರೆಯುವೆ.
ಜೀವಕ್ಕೆ ಜೀವ ಕೊಡುವೆ ಜೀವ ಹೋಗುತ್ತದ ಜೊತೆ ಇರುವೆ ಜೀವಕ್ಕೆ ಜೀವ ಕೊಡುವೆ ಜೀವ ಹೋಗುತ್ತದ ಜೊತೆ ಇರುವೆ ಮನೆಯ ನೆನೆಯುವ ಹೊಸ ಇತಿಹಾಸವ ಅಲ್ಲಿನ ಬರೆಯುವೆ ಜೀವ ಹೋಗುತ್ತದ ಜೊತೆ ಇರುವೆ ಜೀವಕ್ಕೆ ಜೀವ ಕೊಡುವೆ ಜೀವ ಹೋಗುತ್ತದ ಜೊತೆ ಇರುವೆ ನಿನ್ನ ಕನ್ನಡ ಕಡಲಲ್ಲಿ ನೀನಾಗಿ ನೀಡುವೆನೋ ನಿನ್ನೊಡಲ ಮೈಯಲ್ಲಿ ಮುತ್ತನ್ನೇ ಬೆಳೆಯುವೆನೋ ಜೀವ ಹೋಗುತ್ತದ ಜೊತೆ ಇರುವೆ ಜೀವಕ್ಕೆ ಜೀವ ಕೊಡುವೆ ಜೀವ ಹೋಗುತ್ತದ ಜೊತೆ ಇರುವೆ ಮನದೇವತೆ ನಿನ್ನ ಪ್ರೇಮದಿ ಪೂಜಿಸುವೆ ಬಾಳಗಳ ಬೆಳಗಿದ ಒಪ್ಪಳದ ತಂದಿರುವೆ ಆನಂದದ ಅನುರಾಗದ ತುಳಿಗೆ ಜೀವ ಹೋಗುತ್ತದ ಜೊತೆ ಇರುವೆ ಜೀವಕ್ಕೆ ಜೀವ ಕೊಡುವೆ ಜೀವ ಹೋಗುತ್ತದ ಜೊತೆ ಇರುವೆ ನೆನೆಯುವ ಹೊಸ ಇತಿಹಾಸವ ಅಲ್ಲಿನ ಬರೆಯುವೆ ಮನದೇವತೆ ನಿನ್ನ ಪ್ರೇಮದಿ ಪೂಜಿಸುವೆ ಬಾಳಗಳ ಬೆಳಗಿದ ಒಬ್ಬಳ ತಂದಿರುವೆ ಆನಂದದ ಅನುರಾಗದ ತುಂಬಿಕೊಳ್ಳುತ್ತದೆ ಇವಳಿಗೆ ನನ್ನ ಪ್ರೀತಿಯ ವಿಷಯವನ್ನು ಹೇಳಿಬಿಡಲೆ ಹೇಗೆ ತಿಳಿಸುವುದು ನನ್ನ ಪ್ರೀತಿಯ ವಿಷಯವನ್ನು
ಇವಳಿಗೆ ನಾನು ನೇರವಾಗಿ ಹೇಳುವು ಅಂತ ಹೇಳಬಹುದು, ಆದರೆ ಇವನು ನನ್ನನ್ನು ಅಪಾರ್ಥ ಮಾಡಿಕೊಂಡರು. ನೋಡ್ರಿ, ಅದೇನು ಹೇಳ್ಬೇಕು ಅಂತ ಹೇಳಿಲ್ಲ, ಅದೇನು ಅಂತ ಹೇಳಿ. ಪೂಜಾ, ನಾನು ನಿಮ್ಮನ್ನ ನೋಡಿ, ಅದ್ಯಾಕೆ ರೀತಿ ಚಡಪಡಿಸ್ತಾ ಇದ್ದೀರಾ? ಅದೇನು ಅಂತ ಬೇಗ ಹೇಳ್ಬಿಡಿ, ಟೈಮ್ ಆಗ್ತದೆ. ಅದು ಏನಿಲ್ಲ ಪೂಜಾ, ಡ್ಯಾನ್ಸ್ ಬರ್ದು ಇನ್ನೇನು ಕೆಲವು ದಿನಗಳು ಮಾತ್ರ ಉಳಿದಿದೆಯಲ್ಲ, ಅದಕ್ಕಾಗಿ ನಾವು ಇನ್ನೊಂದು ಸಲ ನರ್ತಿಸಬಹುದು. ಓ, ಅದಕ್ಕೆ ಸಂತೋಷ ಪಡ್ತೇನೆ. ಹೇಳಿ, ಖಂಡಿತವಾಗಿ ಮಾಡ್ತೇನೆ. ಊದುಂಬಿಗೆ ರವಿಭೂಮಿಗೆ ನೀನೆಂದಿಗೂ ನನ್ನ ಪಾಲಿಗೆ ಈ ಕತ್ತಲೆ ನೀನಾದರೆ ರಸಾದನು ಕನಸೈತಕ್ಕೆ ಸುಖ ಸಾರದಿ ನೀ ಬಂದರೆ ಓ ಬಂದರೆ ಪ್ರೇಮೋತ್ಸವ ಬಾಳಿಗೆ ಊದಿಗೆ ರವಿಭೂಮಿಗೆ ನೀನೆಂದಿಗೂ ನನ್ನ ಪಾಲಿಗೆ ಕೇಳೇಶ್ವರ ಈ ಮಾತಿಗೆ ನೂರಾರು ರಾಗ ಈ ಪ್ರೀತಿಗೆ ನನ್ನಾಸೆಯು ಈ ಜೀವನ ಪ್ರೇಮ ಗೀತೆ ಕೇಳಿಸೋದೆ ಮೌನಿಯಂತೆ ಮಾತು ಮಾತಿಗೆ la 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 la